क्या प्रोफेसर मूर्तिज रिसर्च एक्सटेंसिवली ही रिसर्च्ड ऑन वायरसेस एंड पर्टिकुलरली और अमंग मेनी अदर थिंग्स लाइक प्रोटीन स्ट्रक्चर्स एंड many other things, extensive work is there in viruses. So I feel that this is a good opportunity for us to ask him about some of the doubts or some of the more details about viruses if we have in mind. Because another thing I noticed is that regarding the discussion about science is much less in public circles and all. So it will be good if any teacher or any students have any query about viruses, about anything that we have heard in common, this thing that what is to be done, what not is to be done. So I don't think we will have any better person than Professor Murthy to explain some of this. And in fact, if you go by the old Teacher magazine issues, Professor Murthy had written a column on virus in our old Teacher magazine itself. So I just wanted to mention this. ಮೊದಲನೇ ಕರೋನಾ ವೈರಸ್ ಗೆ ಬರೋಕ್ ಮುಂಚೆ ಈ ವೈರಾಣುಗಳನ್ನ ಬಗ್ಗೆನೆ ಈ ವೈರಾಣುಗಳನ್ನ ಹೇಗೆ ನಾವು ತಿಳ್ಕೊಂಡ್ವಿ, ವೈರಾಣುಗಳ ಇರುವಿಕೆ ಬಗ್ಗೆ ನಾವು ಹೇಗೆ ತಿಳ್ಕೊಂಡ್ವಿ ಅನ್ನೋದನ್ನ ಒಂದು 5 ನಿಮಿಷ ಚರ್ಚೆ ಮಾಡೋಣ. ನಮ್ಮ ಕಣ್ಣಿಗೆ ಕಾಣಿಸುವಂತ ವಸ್ತು ಅಂದ್ರೆ ಸುಮಾರು 1 ಮಿಲಿಮೀಟರಿನ 1/10 ಭಾಗದಷ್ಟು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದಕ್ಕಿಂತಲೂ ಸಣ್ಣಗಾದ ವಸ್ತು ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಇವಾಗ ಏಕಕೋಶ ಜೀವಿಗಳು ಅಂದ್ರೆ ಬ್ಯಾಕ್ಟೀರಿಯಾ ಇದೆಯಲ್ಲ, ಅವು 1 ಮಿಲಿಮೀಟರಿನ 1/100 ಭಾಗಕ್ಕಿಂತ ಸಣ್ಣ ಇರುತ್ತೆ. ಹೀಗಾಗಿ ಅದು ನಮ್ಮ ಬರೀ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಯಾವಾಗ ಸೂಕ್ಷ್ಮ ದರ್ಶಕವನ್ನ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ರು, ಆವಾಗ ಜೀವ ಪ್ರಪಂಚದಲ್ಲಿ ಇನ್ನೊಂದೇ ಲೋಕ ನಮ್ಮ ಕಣ್ಣು ಮುಂದೆ ಕಂಡು ಬಂತು. ಅದು ಬ್ಯಾಕ್ಟೀರಿಯಾ ಕೋಶಗಳ ಜೀವ ಪ್ರಪಂಚ, ಏಕಕೋಶ ಜೀವಿಗಳು. ಅವು ಅನೇಕ ತರ ಕಾಯಿಲೆ ಉಂಟು ಮಾಡುತ್ತೆ ಅನ್ನೋದು ಗೊತ್ತಾಯ್ತು. ಈಗ ಸುಮಾರು 120 ವರ್ಷಗಳ ಹಿಂದೆ ಒಂದ್ ಕಾಯಿಲೆ ಬಂದಿತ್ತು. ಆ ಕಾಯಿಲೆ ತಂಬಾಕು ಗಿಡಗಳಿಗೆ ಕಾಯಿಲೆ ಬಂದಿದ್ದು. ಆ ಗಿಡ ಕಾಯಿಲೆ ಬಂದಿದ್ದು ಬ್ಯಾಕ್ಟೀರಿಯಾ ಕಾಯಿಲೆ ಅಂತ ಅನ್ಕೊಂಡಿದ್ರು. ಆದ್ರೆ ಬ್ಯಾಕ್ಟೀರಿಯಾನ ಹಿಡಿದಿಡೋ ಅಂತ ಫಿಲ್ಟರ್ಗಳಲ್ಲಿ ಅದು ಸೋಸಿ ಬರ್ತಾ ಇತ್ತು. ಅದನ್ನ ಸೋಸೋಕೆ ಸಾಧ್ಯವಿರಲಿಲ್ಲ. ಬ್ಯಾಕ್ಟೀರಿಯಾನ ಸೋಸುವಂತ ಫಿಲ್ಟರ್ಗಳಲ್ಲಿ ಇದನ್ನು ಸೋಸೋಕೆ ಸಾಧ್ಯ ಇರಲಿಲ್ಲ. ಆವಾಗ ಬ್ಯಾಕ್ಟೀರಿಯಾಗಿಂತಲೂ ಸಣ್ಣದಾದ ಒಂದು ಕಣ ಇರಬಹುದು, ಅದು ಜೀವಂತವಾಗಿರೋ ಕಣ ಇರಬಹುದು ಅನ್ನೋ ಒಂದು ಕಲ್ಪನೆ ಬಂತು. ಆದ್ರೆ 50 ವರ್ಷಗಳು ಆ ಕಣದ ಸ್ವರೂಪವನ್ನು ನೋಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಯಾಕೆಂದ್ರೆ ಅದು ಎಷ್ಟು ಸಣ್ಣ ಕಣ ಅಂದ್ರೆ ಬೆಳಕಿನ ಸೂಕ್ಷ್ಮ ದರ್ಶಕಕ್ಕೂ ನೋಡೋಕ್ ಆಗದೆ ಇರೋಷ್ಟು ಸಣ್ಣ ಕಣ. ಬೆಳಕಿನ ಸೂಕ್ಷ್ಮ ದರ್ಶನಕ್ಕೂ ಒಂದು ಮಿತಿ ಇದೆ. ಒಂದು ಗಾತ್ರಕ್ಕಿಂತಲೂ ಸಣ್ಣದಾದ್ರೆ ಯಾವ ಬೆಳಕಿನ ಸೂಕ್ಷ್ಮ ದರ್ಶಕದಲ್ಲೂ ಅದನ್ನ ನಮ್ಗೆ ನೋಡೋದಕ್ಕೆ ಆಗೋದಿಲ್ಲ. ಅಂತ ಕಣಗಳನ್ನ ನೋಡೋದಕ್ಕೆ ಎಲೆಕ್ಟ್ರಾನ್ ಸೂಕ್ಷ್ಮ ದರ್ಶಕ ಬೇಕು. ಎಲೆಕ್ಟ್ರಾನ್ ಸೂಕ್ಷ್ಮ ದರ್ಶಕ ಸುಮಾರು 1955 ಲಭ್ಯವಾಯಿತು. ಆವಾಗ ಈ ವೈರಾಣು ಕಣಗಳನ್ನ ನೋಡೋದಕ್ಕೆ ಸಾಧ್ಯವಾಯಿತು. ಆ ವೈರಾಣು ಕಣಗಳು ಎಷ್ಟು ಸಣ್ಣ ಅಂದ್ರೆ ಒಂದು ಸುಮಾರು 300 ನ್ಯಾನೋಮೀಟರ್ ಅಳತೆ ಇರುವಂತ ಕಣಗಳು, ತುಂಬಾ ಸಣ್ಣ ಕಣಗಳು. ಅಂತ ಕಣಗಳು ನಮ್ಗೆ ಕಾಯಿಲೆ ಬರ್ಸುತ್ತೆ ಅನ್ನೋದು ತಿಳಿಯಿತು. ಆಮೇಲೆ ವೈರಾಣು ರಚನೆ ಬಗ್ಗೆ ನಾವು ಬಹಳ ಹೆಚ್ಚು ತಿಳ್ಕೊಂಡಿದ್ದೀವಿ. ಈ ವೈರಾಣು ಕಣಗಳಲ್ಲಿ ವೈರಾಣು ಕಣಗಳಿಗೆ ಬ್ಯಾಕ್ಟೀರಿಯಾಗಳು ಸ್ವತಂತ್ರವಾಗಿ ಬದುಕುತ್ತೆ. ನೀವು ಹೆಚ್ಚಿನ ಬ್ಯಾಕ್ಟೀರಿಯಾಗಳನ್ನ ಸಕ್ಕರೆ ಸಿಕ್ಬಿಟ್ಟು ಸಾಕೋದಕ್ಕೆ ಅದನ್ನ ತಿಂದು ತಮ್ಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಉತ್ಪತ್ತಿ ಮಾಡಿಕೊಂಡು ಅವು ಒಂದಿದ್ದು 2 ಆಗೋದು, 2 ಇದ್ದಿದ್ದು 4 ಆಗೋದು, ಹೀಗೆ ಸ್ವತಂತ್ರವಾಗಿ ಬೆಳೆಯುವಂತ ಶಕ್ತಿ ಬ್ಯಾಕ್ಟೀರಿಯಾಗಳಿಗೆ ಇದೆ. ವೈರಾಣುಗಳಿಗೆ ಇಂಥ ಶಕ್ತಿ ಇಲ್ಲ. ಯಾಕೆ ಅಂದ್ರೆ ಅವುಗಳ ಗಾತ್ರ ಬಹಳ ಕಡಿಮೆ, ಅವುಗಳಲ್ಲಿರೋ ವಂಶವಾಹಿ ಮಾಹಿತಿ ಕೂಡ ಬಹಳ ಕಡಿಮೆ. ಅವುಗಳಿಗೆ ತಮ್ಮನ್ನೇ ತಾವು ತದ್ರೂಪದ ಕಣಗಳನ್ನು ಸೃಷ್ಟಿ ಮಾಡಿಕೊಳ್ಳುವಷ್ಟು ಮಾಹಿತಿ ಅವುಗಳಲ್ಲಿ ಇಲ್ಲ. ಆದ್ರೆ ಅವು ಯಾವ್ದಾದ್ರು ಒಂದು ಜೀವಕೋಶಕ್ಕೆ ಲಗ್ಗೆ ಇಟ್ಟು ಆ ಜೀವಕೋಶದ ಯಂತ್ರಾಗಾರವನ್ನ ಅಂದ್ರೆ ಅದರಲ್ಲಿರೋ ಅಣುಗಳನ್ನು ಬಳಸ್ಕೊಂಡು ತನ್ನನ್ನೇ ತಾನು ಎರಡು ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ. ಹೀಗಾಗಿ ವೈರಾಣುಗಳು ಸ್ವತಂತ್ರವಾಗಿ ಬದುಕೋದೇ ಇಲ್ಲ. ಜೀವಕೋಶದ ಹೊರಗೆ ವೈರಾಣುಗಳು ಜೀವರಹಿತ ವಸ್ತುಗಳಂತೆ ಕಾಣಬರುತ್ತೆ. ಆದ್ರೆ ಜೀವಕೋಶದ ಒಳಗ್ ಪ್ರವೇಶ ಮಾಡ್ತಾ ಇರೋ ಹಾಗೆ ಅದರಲ್ಲಿ ಜೀವಿಯ ಲಕ್ಷಣಗಳು ಕಂಡು ಬರುತ್ತೆ.
ಅಂದ್ರೆ ಒಂದು ಅರ್ಥದಲ್ಲಿ ವೈರಾಣುಗಳು ಜೀವಕೋಶದ ಒಳಗೆ ಜೀವಿಗಳು ಅಂತ ಕರಿಬಹುದು, ಜೀವಕೋಶದ ಹೊರಗೆ ನಿರ್ಜೀವ ವಸ್ತುಗಳು ಅಂತ ಕರಿಬಹುದು. ಈ ವೈರಾಣುಗಳು ವೈರಾಣುಗಳಲ್ಲಿರೋ ವೈವಿಧ್ಯತೆ ಪ್ರಪಂಚದ ಇನ್ಯಾವ ಜೀವ ಸ್ವರೂಪದಲ್ಲೂ ನಾವು ಕಾಣೋದಿಲ್ಲ. ಉದಾಹರಣೆಗೆ ಈ ಸ್ತನಿಗಳಾಗ್ಲಿ ಅಂದ್ರೆ ನಮ್ಮಂತ ಅನೇಕ ಕೋಶ ಜೀವಿಗಳಾಗ್ಲಿ ಅಥವಾ ಏಕಕೋಶ ಜೀವಿಗಳಾದ್ರೆ ಬ್ಯಾಕ್ಟೀರಿಯಾಗಳಾಗ್ಲಿ, ಇವುಗಳಲ್ಲಿ ಇಲ್ಲದೆ ಇರೋ ವೈವಿಧ್ಯತೆ ವೈರಾಣುಗಳಲ್ಲಿದೆ. ಯಾಕೆ ಅಂದ್ರೆ ನಮ್ಮ ವಂಶವಾಹಿ ಮಾಹಿತಿಯನ್ನ ಸೂಚಿಸುವಂತ ಒಂದು ದೊಡ್ಡ ಅಣು ಇದೆ. ಆ ಅಣುಗೆ ಡಿಆಕ್ಸಿ ರೈಬೋ ನ್ಯೂಕ್ಲಿಯಿಕ್ ಆಸಿಡ್ ಅಂತ ಕರಿತೀವಿ. ನಮ್ಮ ಜೀವಕೋಶದ ಕೇಂದ್ರದಲ್ಲಿ, ಎಲ್ಲಾ ಜೀವಕೋಶದ ಕೇಂದ್ರದಲ್ಲೂ ಈ ವಂಶವಾಹಿ ಮಾಹಿತಿ ಇದೆ. ಈ ವಂಶವಾಹಿ ಮಾಹಿತಿ ವೈರಾಣುಗಳಲ್ಲಿ ಜೀವ ವಂಶ ಮಾಹಿತಿಯನ್ನ ಸೂಚಿಸುವಂತ ಅಣು ನಮ್ಮಲ್ಲೇ ಇರುವಂತ ಡಿಎನ್ಎ ಬೇಕಾದ್ರೂ ಆಗಿರ್ಬೋದು, ಅಥವಾ ಡಿಎನ್ಎ ಒಳಗೆ ಎರಡು ಸರಪಣಿಗಳು ಇರುತ್ತೆ. ಒಂದೇ ಸರಪಣಿ ಇರೋ ಡಿಎನ್ಎ ಆಗಿರ್ಬೋದು ವೈರಾಣುಗಳಲ್ಲಿ, ಅದ್ರ ಬದಲು ಡಿಎನ್ಎಗೆ ಹೋಲುವಂತ ಆರ್ಎನ್ಎ ಅಂತ ಇನ್ನೊಂದು ಅಣು ಇದೆ. ಡಿಎನ್ಎಗೂ ಆರ್ಎನ್ಎಗೂ ವ್ಯತ್ಯಾಸ, ಮುಖ್ಯವಾಗಿ ಒಂದು ಆಮ್ಲಜನಕದ ಅಣು ಪ್ರತಿ ಒಂದು ಈ ನ್ಯೂಕ್ಲಿಯಿಕ್ ಆಮ್ಲಗಳು, ಡಿಎನ್ಎ ಅನ್ನೋದು ನ್ಯೂಕ್ಲಿಯಿಕ್ ಆಮ್ಲ, ಈ ನ್ಯೂಕ್ಲಿಯಿಕ್ ಆಮ್ಲ ನ್ಯೂಕ್ಲಿಯೋಟೈಡ್ಗಳ ಸರದಿ. ಆ ಒಂದೊಂದು ನ್ಯೂಕ್ಲಿಯೋಟೈಡ್ ಅಲ್ಲೂ ಒಂದು ಆಮ್ಲಜನಕ ಕಡಿಮೆ ಇದ್ರೆ ಅದು ಡಿಆಕ್ಸಿ ಆಗಿರುತ್ತೆ, ಒಂದು ಆಮ್ಲಜನಕ ಹೆಚ್ಚಿಗಿದ್ರೆ ಅದು ಆರ್ಎನ್ಎ ರೈಬೋ ನ್ಯೂಕ್ಲಿಯಿಕ್ ಆಮ್ಲ ಅಂತ ಕರಿತೀವಿ. ಈ ವೈರಾಣುಗಳು ತಮ್ಮ ವಂಶವಾಹಿ ಮಾಹಿತಿಯನ್ನ ಡಿಎನ್ಎ ಅಣುಗಳಲ್ಲಿ ಬೇಕಾದರೂ ಪಡೆದಿರಬಹುದು, ಎರಡು ಸರಪಣಿ ಇರೋ ಡಿಎನ್ಎ ಒಳಗೆ ಬೇಕಾದರೂ ಪಡೆದಿರಬಹುದು, ಒಂದು ಸರಪಣಿ ಡಿಎನ್ಎ ಒಳಗೆ ಬೇಕಾದರೂ ಪಡೆದಿರಬಹುದು, ಎರಡು ಸರಪಣಿ ಇರುವಂತ ಆರ್ಎನ್ಎ ಒಳಗೆ ಬೇಕಾದರೂ ಪಡೆದಿರಬಹುದು, ಏಕ ಸರಪಣಿ ಇರೋ ಆರ್ಎನ್ಎ ಒಳಗೆ ಬೇಕಾದರೂ ಪಡೆದಿರಬಹುದು. ಹೀಗಾಗಿ ವಂಶವಾಹಿ ಮಾಹಿತಿಯನ್ನ ಇಟ್ಟುಕೊಂಡಂತ ಅಣುವಿನ ವೈವಿಧ್ಯತೆಯ ಒಳಗೆ ವೈರಾಣುಗಳಿಗಿರೋ ವೈವಿಧ್ಯತೆಯನ್ನ ನಾವು ಇತರ ಜೀವಿಗಳಲ್ಲಿ ಕಾಣೋದಿಲ್ಲ. ಅಂದ್ರೆ ಇಷ್ಟು ಮಟ್ಟಿಗೆ ವೈವಿಧ್ಯತೆ ಉಂಟಾಗಬೇಕಾದ್ರೆ ಎಷ್ಟು ಸಮಯ ಅದ್ರ ವಿಕಾಸ ಸಂದಿರಬಹುದು ಅಂತ, ಅಂದ್ರೆ ವಿಕಾಸ ಆಗೋದಕ್ಕೆ ಕಾಲ ಬೇಕು. ಯಾವುದೇ ಒಂದು ಜೀವರೂಪ ಭೂಮಿ ಒಳಗೆ ಕಾಣಿಸ್ಕೊಳ್ಳೋದಕ್ಕೆ ಬಹಳ ಕಾಲಾವಧಿ ಬೇಕು, ಯಾಕೆಂದ್ರೆ ವಿಕಾಸ ಬಹಳ ನಿಧಾನವಾದ ನಡೆ. ಒಂದು ಹೊಸ ಜೀವಿ ಹುಟ್ಟಿ ಬರಬೇಕಾದ್ರೆ ಕೋಟ್ಯಾಂತರ ವರ್ಷಗಳೇ ಬೇಕಾಗತ್ತೆ. ಈ ವೈರಾಣುಗಳಲ್ಲಿ ವೈವಿಧ್ಯತೆ ಇರೋದು ನಮ್ಗೆ ಏನಂತ ತೋರಿಸುತ್ತೆ ಅಂದ್ರೆ ವೈರಾಣುಗಳು ಕೋಟ್ಯಾಂತರ ವರ್ಷಗಳಿಂದ ನಮ್ ಜೊತೆಗಿದೆ ಅಂತ. ಇವತ್ತಿನ ದಿವಸ ಕರೋನಾ ವೈರಸ್ ಬಂದಿದೆ ಅಂದ್ರೆ ಇವತ್ತಿನ ದಿವಸ ಕರೋನಾ ವೈರಸ್ ಹುಟ್ಕೊಂಡು ಬಂತು ಅಂತ ಅರ್ಥ ಅಲ್ಲ. ಕರೋನಾ ವೈರಸ್ ಕೋಟ್ಯಾಂತರ ವರ್ಷಗಳಿಂದ ನಮ್ಮಲ್ಲಿ ಇದ್ದೇ ಇದೆ, ಅದ್ರ ಸ್ವರೂಪ ಬದಲಾಗ್ತಾ ಬಂದಿರ್ಬೋದು, ಆದ್ರೂ ವೈರಾಣುಗಳು ಮಾತ್ರ ಬಹಳ ಹಿಂದಿನಿಂದಲೂ ನಮ್ಮಲ್ಲಿದೆ. ಆ ವೈರಾಣುಗಳ ರಚನೆ ಬಗ್ಗೆ ಹೇಳೋದಾದ್ರೆ ವೈರಾಣುಗಳ ವಂಶವಾಹಿ ಮಾಹಿತಿ ನಾವು ಇವಾಗಲೇ ನೋಡಿ ಏಕ ಸರಪಣಿ ಆರನೇ ಆಗಿರ್ಬೋದು, ಎರಡು ಸರಪಣಿ ದ್ವಿಸರಪಣಿ ಆರನೇ ಆಗಿರ್ಬೋದು, ಏಕ ಸರಪಣಿ ಡಿಎನ್ಎ ಆಗಿರ್ಬೋದು, ಎರಡು ಸರಪಣಿ ಡಿಎನ್ಎ ಆಗಿರ್ಬೋದು, ನಾಲ್ಕು ವಿಧದಲ್ಲಿ ಅದರ ವಂಶವಾಹಿ ಮಾಹಿತಿ ಇರ್ಬೋದು. ಆದ್ರಿಂದ ವೈರಾಣುಗಳು ಯಾವ ಉಪಾಯ ಮಾಡಿವೆ ಅಂದ್ರೆ ಪ್ರೋಟೀನ್ ಅಣುಗಳು ಅಮೈನೋ ಆಮ್ಲಗಳಿಂದ ಆಗಿದೆ. ಈ ಪ್ರೋಟೀನ್ ಅಣುಗಳು ವಾತಾವರಣವನ್ನ ಎಂತ ಅಂದ್ರೆ ಆಮ್ಲ ಇರ್ಬೋದು ಅಥವಾ ಕ್ಷಾರ ಇರ್ಬೋದು, ಆಸಿಡ್ ಅಥವಾ ಬೇಸು, ಈ ಇಂಥ ವ್ಯತ್ಯಯಗಳು ಪ್ರಕೃತಿ ಒಳಗಿದ್ರೆ ಅದನ್ನ ಸಹಿಸಿಕೊಳ್ಳುವಂತ ಶಕ್ತಿ ಪ್ರೋಟೀನ್ಗಳಿಗಿದೆ, ಆದ್ರೆ ನ್ಯೂಕ್ಲಿಯಿಕ್ ಆಮ್ಲಕ್ಕಿಲ್ಲ. ಹೀಗಾಗಿ ವಂಶವಾಹಿ ಮಾಹಿತಿಯನ್ನ ಪ್ರೋಟೀನ್ ಕೋಟೆ ಒಳಗಿಟ್ಕೊಂಡಿರುತ್ತೆ ವೈರಸ್. ಅಂದ್ರೆ ವೈರಾಣುಗಳು ತಮ್ಮ ವಂಶವಾಹಿ ಮಾಹಿತಿಯನ್ನ ನ್ಯೂಕ್ಲಿಯಿಕ್ ಆಮ್ಲದ ಅಣುಗಳಲ್ಲಿ ಹೊಂದಿ ಅದರ ಸುತ್ತಲ ಪ್ರೋಟೀನ್ ಕೋಟೆಯನ್ನ ಕಟ್ಟಿಕೊಂಡಿರುತ್ತೆ. ಈ ಪ್ರೋಟೀನ್ ಕೋಟೆಯಿಂದಾಗಿ ಅದರ ವಂಶವಾಹಿ ಮಾಹಿತಿ ಒಂದು ಕೋಶದಿಂದ ಇನ್ನೊಂದು ಕೋಶಕ್ಕೆ, ಅದು ಒಂದು ಕೋಶದಲ್ಲಿ ವೈರಾಣು ಬಂತು ಇಟ್ಕೊಳ್ಳೋಣ, ಆ ಕೋಶದ ಯಂತ್ರಾಗಾರ ಬಳಸ್ಕೊಂಡು ವೈರಾಣುಗಳು ಕೋಟ್ಯಾಂತರ ಪ್ರತಿ ಮಾಡ್ಕೊಳ್ಳುತ್ತೆ. ಅದು ಮಾಡ್ಕೊಂಡ್ಮೇಲೆ ಆ ಕೋಶವನ್ನೇ ಒಡೆದು ಬಿಡುತ್ತೆ. ಅವಾಗ ವೈರಾಣುಗಳು ಹೊರಚೆಲ್ಲಿ ಹೊಸ ಕೋಶಗಳಿಗೆ ಲಗ್ಗೆ ಇಡುತ್ತೆ. ಈ ಒಂದು ಕೋಶದಿಂದ ಇನ್ನೊಂದು ಕೋಶಕ್ಕೆ ಹೋಗುವಾಗ ಆ ವಾತಾವರಣವನ್ನು ಸಹಿಸಿಕೊಳ್ಳೋದಕ್ಕೆ ಪ್ರೋಟೀನ್ ಕೋಟೆ ಮುಖ್ಯವಾಗುತ್ತೆ.
ಅಂದ್ರೆ ವೈರಾಣುವಿನ ಜೀವನ ಚರಿತ್ರೆಯನ್ನ ಸೂಕ್ಷ್ಮವಾಗಿ ಹೀಗೆ ಸಂಗ್ರಹಿಸಬಹುದು. ವೈರಾಣು ಕೋಶ ಒಂದು ಜೀವಕೋಶಕ್ಕೆ ಲಗ್ಗೆ ಇರುತ್ತೆ, ವೈರಾಣು ಕಣ ಜೀವಕೋಶಕ್ಕೆ ಲಗ್ಗೆ ಇರುತ್ತೆ. ಆ ಜೀವಕೋಶದ ಒಳಗೆ ಹೇಗೋ ನುಸುಳುಕೊಳ್ಳುತ್ತೆ, ಆ ಒಳಗ್ ನುಸುಳುಕೊಂಡ ಮೇಲೆ ಅದ್ರ ಪ್ರೋಟೀನ್ ಕೋಟೆ ಬಿಚ್ಚಿಕೊಳ್ಳುತ್ತೆ. ಆವಾಗ ಅದ್ರ ವಂಶವಾಹಿ ಮಾಹಿತಿ ಹೊರಕ್ ಬರುತ್ತೆ. ಆ ವಂಶವಾಹಿ ಮಾಹಿತಿನ ಬಳಸ್ಕೊಂಡು ಆ ಕೋಶದ ಯಂತ್ರಾಗಾರವನ್ನು ಬಳಸ್ಕೊಂಡು ಕೋಶದಲ್ಲಿರುವಂತಹ ಅಣುಗಳನ್ನೇ ಬಳಸ್ಕೊಂಡು ವೈರಾಣು ಕಣ ತನ್ನ ತದ್ರೂಪದ ಕೋಟ್ಯಾಂತರ ಕಣಗಳನ್ನ ಸೃಷ್ಟಿ ಮಾಡ್ಕೊಳ್ಳುತ್ತೆ. ಆ ಕೋಟ್ಯಾಂತರ ಕಣಗಳು ಸೃಷ್ಟಿಯಾದಾಗ ಕೋಶ ಜೀವಕೋಶ ಒಡೆದೋಗುತ್ತೆ. ಅವಾಗ ವೈರಾಣು ಕಣಗಳು ಹೊರತಲ್ಲಿ ಮಿಕ್ಕ ಕೋಶಗಳಿಗೆ ಲಗ್ಗೆ ಇರುತ್ತೆ. ಅಂದ್ರೆ ವೈರಾಣುವಿನ ಜೀವನ ಚಕ್ರದಲ್ಲಿ ಕೋಶಗಳಿಗೆ ಲಗ್ಗೆ ಇಡೋದು, ಕೋಶದ ಒಳಕ್ಕೆ ನುಸುಳೋದು, ಕೋಶದ ಒಳಗಡೆ ಅದರ ಪ್ರೋಟೀನ್ ಕವಚ ಬಿಟ್ಕೊಂಡು ಅದರ ವಂಶವಾಹಿ ಮಾಹಿತಿ ಬಿಡುಗಡೆ ಆಗೋದು. ಆದ್ಮೇಲೆ ವೈರಾಣು ತನ್ನ ಪ್ರತಿಗಳನ್ನ ಕೋಟ್ಯಾಂತರ ಪ್ರತಿಗಳನ್ನ ಮಾಡ್ಕೊಳ್ಳೋದು. ಆ ಕೋಟ್ಯಾಂತರ ಪ್ರತಿಗಳು ಸಿದ್ಧ ಆದ್ಮೇಲೆ ಮತ್ತೆ ಆ ತನ್ನ ವಂಶವಾಹಿ ಮಾಹಿತಿ ಸುತ್ತ ಕೋಟೆ ಕಟ್ಕೊಳ್ಳೋದು. ಆದ್ಮೇಲೆ ಆ ಜೀವಕೋಶವನ್ನು ಒಡೆಯೋದು. ಆದ್ಮೇಲೆ ಹೊರತಲ್ಲಿ ಹೊರ ಬೇರೆ ಕೋಶಗಳಿಗೆ ಲಗ್ಗೆ ಇಡೋದು. ಹೀಗೆ ಬೇರೆ ಬೇರೆ ಘಟ್ಟಗಳನ್ನ ನಾವು ಗುರುತಿಸಬಹುದು. ಈ ವೈರಾಣು ಕಾಯಿಲೆಗಳಿಗೆ ಮದ್ದು ಬೇಕು ಅಂದ್ರೆ ಈ ಯಾವ ಘಟ್ಟವನ್ನು ಬೇಕಾದ್ರೂ ನೀವು ತಡೆ ಹಿಡಿಬಹುದು. ಅಂದ್ರೆ ವೈರಾಣು ಆ ಜೀವಕೋಶದ ಒಳಗೆ ಹೋಗದೆ ಇರುವಂತ ಹಾಗೆ ತಡೀಬಹುದು. ಆ ಕೋಶದ ಒಳಕ್ ಹೋದ್ಮೇಲೆ ಅದು ಬಿಚ್ಕೊಳ್ದೆ ಇರೋ ಅದ್ರ ಪ್ರೋಟೀನ್ ಕೋಟೆ ಬಿಚ್ಕೊಳ್ದೆ ಇರೋ ಅಂತ ಹಾಗೆ ತಡೀಬಹುದು. ಹಾಗೆ ವೈರಾಣು ಕೋಶ ತನ್ನ ತದ್ರೂಪದ ಪ್ರತಿಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದನ್ನ ತಡಿಬಹುದು. ಹೀಗೆ ಅನೇಕ ಘಟ್ಟಗಳಲ್ಲಿ ವೈರಾಣುವಿನ ಸೋಂಕನ್ನ ನಮ್ಗೆ ತಡಿಬಹುದು. ಅಂದ್ರೆ ಆ ತಡೆಯೋದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಕಂಡಿಡ್ಕೋಬೇಕು. ಇದ್ರ ಬಗ್ಗೆ ನೋಡೋಣ. ಈಗ ಅನೇಕ ವೈರಾಣು ಕಾಯಿಲೆಗಳು ತಿಳಿದು ಬಂದಿದೆ ನಮಗೆ. ಒಂದೊಂದು ವೈರಾಣು ಕಣ ಒಂದೊಂದು ವೈರಾಣುವಿನ ಜಾತಿ ಒಂದೊಂದು ಉಪಾಯದಿಂದ ಜೀವಕೋಶದ ಒಳಕ್ ಹೋಗುತ್ತೆ. ಎಲ್ಲವೂ ಒಂದೇ ಉಪಾಯವನ್ನು ಉಪಯೋಗಿಸೋದಿಲ್ಲ. ಆ ಉಪಾಯವನ್ನು ತಿಳ್ಕೊಂಡ್ರೆ ಅದನ್ನ ಹೇಗ್ ತಡಿಬಹುದು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಕಲ್ಪನೆ ಬರುತ್ತೆ. ಎಲ್ಲಾ ವೈರಾಣು ಬಗ್ಗೆನು ಚರ್ಚೆ ಮಾಡೋದಿಲ್ಲ ನಾವು ಇಲ್ಲಿ, ಕೊರೋನಾ ವೈರಸ್ ಬಗ್ಗೆ ಮಾತ್ರ ಮಾಡೋಣ. ಕರೋನಾ ವೈರಸ್ ಚರಿತ್ರೆಯನ್ನು ಸ್ವಲ್ಪ ಗಮನಿಸಿದ್ರೆ ಕರೋನಾ ವೈರಾಣುವನ್ನ 1960 ಗುರುತಿಸಿದ್ರು. ಇದ್ರೆ ಇದೇನು ಹೊಸ ವೈರಾಣು ಅಲ್ಲ, ಅಲ್ಲ ಯಾವ ವೈರಾಣು ಹೊಸದಲ್ಲ. ನಾನು ಮುಂಚೆನೆ ಹೇಳಿದಾಗೆ ವೈರಾಣುಗಳು ಕೋಟ್ಯಾಂತರ ವರ್ಷದಿಂದ ನಮ್ಮ ಜೊತೆ ಇವೆ. ಹೀಗಾಗಿ ಯಾವ ವೈರಾಣುವು ಹೊಸದಾಗಿ ಬಂದಿಲ್ಲ. ನಾವು ಕಂಡಿರಿರೋ ದಿನಾಂಕವನ್ನ ನಾವು ಹೇಳ್ತೀವಿ. ವೈರಾಣು ಕೊರೋನಾ ವೈರಸ್ 1960 ಕಂಡು ಬಂತು ಅಂದ್ರೆ ಆ ವೈರಾಣು ಕೋಟ್ಯಾಂತರ ವರ್ಷಗಳಿಂದಲೂ ಇದೆ, ಅದರಲ್ಲಿ ಅನುಮಾನ ಇಲ್ಲ. ಆದ್ರೆ ನಮಗೆ ತಿಳಿದು ಬಂದಿದ್ದು ಅದಿದೆ ಅನ್ನೋದು ನಮ್ಗೆ ತಿಳಿದು ಬಂದಿದ್ದು 1960 ಯಾವ ನಮ್ಮ ಸ್ನೇಹಿತ ಯಾವಾಗ್ಲೋ ಹುಟ್ಟಿರ್ತಾನೆ 40 ನಮಗೆ. ಹೋದ ವರ್ಷ ಮಾತ್ರ ಪರಿಚಯ ಆಯ್ತು, ಅದು ನಮ್ಗೆ ಪರಿಚಯ ಆಗಿದ್ದು ಹೋದ ವರ್ಷ, ಅವನು ಹುಟ್ಟಿದ 40 ಹಾಗೆ ಕರೋನಾ ವೈರಸ್ ಕಣ ಕೋಟ್ಯಾಂತರ ವರ್ಷಗಳಿಂದ ಇದ್ದಿದೆ, ಆದ್ರೆ ನಮಗೆ ತಿಳಿದು ಬಂದಿದ್ದು 1960. ಆದ್ರೆ ಆವಾಗ ಅದನ್ನ ವಿಜ್ಞಾನಿಗಳು ಅಭ್ಯಾಸ ಮಾಡಿದಾಗ ಅದರಿಂದ ನೆಗಡಿ ಕೆಮ್ಮು ಬರುತ್ತೆ, ಸುಮಾರು 1-10 ಇದ್ದು ಅದು ವಾಸಿ ಆಗುತ್ತೆ ಅಂತ. ಇನ್ನೊಂದು ವೈರಾಣು ಇದೆ ನಮಗೆ ಬಹಳ ಇನ್ನೂ ಹಿಂದಿನಿಂದಲೂ ಪರಿಚಯ ಇರುವಂತ ವೈರಾಣು, ಅದಕ್ಕೆ ಸಾಮಾನ್ಯ ನೆಗಡಿ ವೈರಾಣು ಅಥವಾ ಕಾಮನ್ ಕೋಲ್ಡ್ ವೈರಸ್. ಅದಕ್ಕೆ ತಾಂತ್ರಿಕ ಅದಕ್ಕೆ ರೈನೋ ವೈರಸ್ ಅಂತಲೂ ಕರೀತಾರೆ. ಆ ವೈರಾಣುವಿನ ಸೋಂಕು ಬಂದರೂ ನಮಗೆ ನೆಗಡಿ ಕೆಮ್ಮು ಬರುತ್ತೆ. ಅಂದ್ರೆ ಕೊರೋನಾ ವೈರಸ್ ಬಂದರೂ ನೆಗಡಿ ಕೆಮ್ಮು ಆಗುತ್ತೆ, ಕಾಮನ್ ಕೋಲ್ಡ್ ವೈರಸ್ ಬಂದರೂ ನೆಗಡಿ ಕೆಮ್ಮು ಆಗುತ್ತೆ, ಎರಡೂ ಸುಮಾರಾಗಿ ಒಂದೇ ರೀತಿಯ ಪರಿಣಾಮವನ್ನು ಬೀರುತ್ತೆ. ಆ ವೈರಾಣು 1 ವಾಸಿ ಆಗುತ್ತೆ. ನಮಗೆಲ್ಲ ನೆಗಡಿ ಎಷ್ಟೋ ಸಲ ಬಂದಿದೆ, ಅದು ಹೆಚ್ಚಿನ ಸಮಯ ಬೇರೆ ಕಾರಣಗಳಿಂದಲೂ ನೆಗಡಿ ಕೆಮ್ಮು ಬರಬಹುದು. ಈ ಕಾಮನ್ ಕೋಲ್ಡ್ ವೈರಸ್ ಸಾಮಾನ್ಯ ನೆಗಡಿ ವೈರಾಣುವಿನಿಂದ ನಮಗೆ ನೆಗಡಿ ಕೆಮ್ಮು ಬರುತ್ತೆ. ನಮಗೆಲ್ಲ ತಿಳಿದಿರೋ ಹಾಗೆ ಎಷ್ಟೋ ಸಲ ನಾವು ಅನುಭವಿಸಿದೀವಿ, ಆ ಕಾಯಿಲೆ ಸುಮಾರು 1-10 ವಾಸಿ ಆಗುತ್ತೆ. ಅದೇ ರೀತಿ ಕರೋನಾ ವೈರಸ್ ಸೋಂಕು ಕೂಡ 1-10 ಹೋಗ್ಬಿಡ್ತಾ ಇತ್ತು. ಹೀಗಾಗಿ ಅದ್ರ ಬಗ್ಗೆ ವಿಶೇಷವಾದ ವಿಜ್ಞಾನಿಗಳು ಎಲ್ಲಾ ವಿಷಯಗಳಿಗೂ ಸಂಶೋಧನೆ ಮಾಡ್ತಾರೆ. ಹೀಗಾಗಿ ಈ ಕರೋನಾ ವೈರಸ್ ಬಗ್ಗೆನು ಅನೇಕ ಸಂಶೋಧನೆ ಮಾಡಿದ್ರು ಅದರಲ್ಲಿ ಅನುಮಾನ ಇಲ್ಲ. ಆದ್ರೆ ಅಂದ್ರೆ ಕರೋನಾ ವೈರಸ್ಸಿನ ವಂಶವಾಹಿ ಮಾಹಿತಿ ಯಾವ ರೀತಿಯದು,
ಅದರ ಪ್ರೋಟೀನ್ ಕೋಟೆ ಯಾವ ರೀತಿಯದು ಇದನ್ನೆಲ್ಲ ಮುಂಚೆನೆ ಕಂಡುಹಿಡಿದ್ಬಿಟ್ರು. 1960 ಈ ವೈರಾಣು ಪರಿಚಯ ಆದ ಕೂಡಲೇ ಅದರ ಬಗ್ಗೆ ಕೂಲಂಕುಷವಾದ ಸಂಶೋಧನೆ ನಡೀತು. ಆದ್ರೆ ಅದ್ರ ಬಗ್ಗೆ ಯಾರು ಅಷ್ಟು ಯೋಚನೆ ಮಾಡ್ಕೊಂಡಿರ್ಲಿಲ್ಲ. ಆವಾಗ ತಿಳಿದು ಬಂದಿದ್ದು, ಅವಾಗ್ಲೇ ತಿಳಿದು ಬಂದಿದ್ದೇನು ಅಂದ್ರೆ, ಈ ವೈರಾಣುವಿನ ವಂಶವಾಹಿ ಮಾಹಿತಿ ಇದೆಯಲ್ಲ, ಅದು ಒಂದು ಆರನೇಣು ಅಂದ್ರೆ ಆರನೇ ರೂಪದಲ್ಲಿ ಅದು ತನ್ನ ವಂಶವಾಹಿ ವಾಹಿ ಮಾಹಿತಿಯನ್ನ ಇಟ್ಕೊಂಡಿರುತ್ತೆ ಅಂತ. ಅಂದ್ರೆ ನಾನು ಮುಂಚೆನೆ ಹೇಳಿದಾಗೆ ವಂಶವಾಹಿ ಮಾಹಿತಿ ನಾಲ್ಕು ರೂಪದಲ್ಲಿ ಇರ್ಬೋದು. ಏಕಸರಪಣಿ ಆರನೇ, ದ್ವಿಸರಪಣಿ ಆರನೇ, ಏಕಸರಪಣಿ ಡಿಎನ್ಎ, ದ್ವಿಸರಪಣಿ ಡಿಎನ್ಎ. ಈ ನಾಲ್ಕು ರೂಪದಲ್ಲಿ ಕರೋನಾ ವೈರಾಣುವಿನ ವಂಶವಾಹಿ ಮಾಹಿತಿ ಏಕಸರಪಣಿ ಆರನೇ ಒಳಗಿರುತ್ತೆ ಅಂತ. ಈ ಆರನೇ ಅಣುವಿನ ವಿಶೇಷ ಏನಪ್ಪ ಅಂದ್ರೆ, ಈ ಆರನೇ ಅಣು ಎಷ್ಟು ಉದ್ದ ಇದೆ ಅಂತ. ಆರನೇ ಅಥವಾ ಡಿಎನ್ಎ ಉದ್ದವನ್ನ ಅದರಲ್ಲಿ ಎಷ್ಟು ನ್ಯೂಕ್ಲಿಯೋಟೈಡ್ಗಳಿವೆ ಅನ್ನೋದರ ಆಧರಿಸಿ ನಾವು ತೀರ್ಮಾನ ಮಾಡ್ತೀವಿ. ಇವಾಗ ನಮ್ಮ ಜೀವ ವಂಶವಾಹಿ ಮಾಹಿತಿ ಇದೆಯಲ್ಲ, ಮನುಷ್ಯರ ವಂಶವಾಹಿ ಮಾಹಿತಿ, ಅದು 300 ಕೋಟಿ ನ್ಯೂಕ್ಲಿಯೋಟೈಡ್. ಒಂದ್ ನ್ಯೂಕ್ಲಿಯೋಟೈಡ್ ಅಂದ್ರೆ ಒಂದು ನಮ್ಮ ಭಾಷೆ ಒಳಗೆ ಒಂದು ಅಕ್ಷರ, ನಮ್ಮ ಪುಸ್ತಕ ಬರೆದ್ವಿ ಅಂತ ಇಟ್ಕೊಳ್ಳೋಣ, ಅದರಲ್ಲಿ ಒಂದು ಅಕ್ಷರವನ್ನ ಒಂದು ನ್ಯೂಕ್ಲಿಯೋಟೈಡ್ ಅಂತ ಭಾವಿಸಬಹುದು. ಅಂದ್ರೆ ನಮ್ಮ ಬರಹವನ್ನ ವಂಶವಾಹಿ ಮಾಹಿತಿ ಅಂತ ಅನ್ಕೊಂಡ್ರೆ ಅದಕ್ಕೆ ಸಮಾನಾಂತರವಾಗಿ ಜೀವಕೋಶಗಳ ವಂಶವಾಹಿ ಮಾಹಿತಿ ಡಿಎನ್ಎ ಅಣುಗಳಲ್ಲಿದೆ. ಆ ಡಿಎನ್ಎ ಅಣುವಿನ ಒಂದು ನ್ಯೂಕ್ಲಿಯೋಟೈಡ್ ನಮ್ಮ ಬರಹದ ಒಂದು ಅಕ್ಷರಕ್ಕೆ ಸಮ. ನಮ್ಮ ವಂಶವಾಹಿ ಮಾಹಿತಿ, ಮನುಷ್ಯರ ವಂಶವಾಹಿ ಮಾಹಿತಿ 300 ಕೋಟಿ ಅಕ್ಷರಗಳಲ್ಲಿ ಬರೆದಿದೆ. ಆದ್ರೆ ವೈರಾಣುಗಳ ವಂಶವಾಹಿ ಮಾಹಿತಿ ಸಾಧಾರಣವಾಗಿ 5,000 ಅಕ್ಷರಗಳಲ್ಲಿ ಮಾತ್ರ ಇದೆ. ಅಂದ್ರೆ ನೀವು ಒಂದು ಮಹಾ ಗ್ರಂಥವನ್ನ ಮನುಷ್ಯನ ವಂಶವಾಹಿ ಮಾಹಿತಿ ಅನ್ಕೊಂಡ್ರೆ ಒಂದು ವಾಕ್ಯ ಒಂದು ಪದ ಇದ್ದಾಗೆ ವಂಶವಾಹಿ ಮಾಹಿತಿ, ವೈರಾಣುಗಳ ವಂಶವಾಹಿ ಮಾಹಿತಿ ಬಹಳ ಸಣ್ಣ. ಅಷ್ಟು ಸಣ್ಣ ವಂಶವಾಹಿ ಮಾಹಿತಿ ಒಳಗೆ ಅವು ಅಗಾಧವಾದ ಕಾಯಿಲೆಯನ್ನ, ನಮಗೆ ಆಘಾತಕಾರಿಯಾದ ಕಾಯಿಲೆಯನ್ನ ಉಂಟು ಮಾಡಬಲ್ಲವು. ನಿಜವಾಗ್ಲೂ ಇದು ಬಹಳ ಆಶ್ಚರ್ಯ. ಅಷ್ಟು ಸಣ್ಣ ವಂಶವಾಹಿ ಮಾಹಿತಿ ಇಟ್ಕೊಂಡು ಹೇಗೆ ಇವು ಇಷ್ಟೆಲ್ಲ ಕಿತಾಪತಿ ಮಾಡುತ್ತೆ ಅಂತ. ಏನಿವೇ ಈ ವೈರಾಣುಗಳ ವಂಶವಾಹಿ ಮಾಹಿತಿ ಸುಮಾರು 5,000 ನ್ಯೂಕ್ಲಿಯೋಟೈಡ್ಗಳಿಂದ 10,000 ನ್ಯೂಕ್ಲಿಯೋಟೈಡ್ ವರೆಗೂ ಇರುತ್ತೆ. ಆದರೆ ಈ ಕರೋನಾ ವೈರಾಣುವಿನ ವಂಶವಾಹಿ ಮಾಹಿತಿ 27,000 to 30,000 ನ್ಯೂಕ್ಲಿಯೋಟೈಡ್ ಅಂತರದಲ್ಲಿ ಇರುತ್ತೆ. ಯಾಕೆ 27,000 to 30,000 ಅಂತ ಹೇಳ್ತೀನಿ? ಕರೋನಾ ವೈರಸ್ ಒಂದೇ ಅಲ್ಲ ಇರೋದು, ಅದರ ಉಪಜಾತಿಗಳು ಅನೇಕ ಇವೆ. ಒಂದೊಂದು ಉಪಜಾತಿಗಳ ವಂಶವಾಹಿ ಮಾಹಿತಿಯು ಒಂದೊಂದು ಉದ್ದವಾಗಿದೆ. ಈ 27,000 to 30,000 ನ್ಯೂಕ್ಲಿಯೋಟೈಡ್ ಗಳಷ್ಟು ಉದ್ದ ಇದೆ. ಇಷ್ಟು ಉದ್ದದ ವಂಶವಾಹಿ ಮಾಹಿತಿ ಇನ್ನು ಯಾವ ವೈರಾಣುವಿನಲ್ಲೂ ಕಂಡು ಬಂದಿಲ್ಲ. ಅಂದ್ರೆ ವೈರಾಣುಗಳಲ್ಲೇ ಒಂಥರದಲ್ಲಿ ಗಾತ್ರದಲ್ಲಿ ಅಲ್ಲದೆ ಹೋದ್ರು ವಂಶವಾಹಿ ಮಾಹಿತಿ ಒಳಗೆ ಕರೋನಾ ವೈರಾಣುವಿನ ದೈತ್ಯ ಅಂತ ಕರಿಬಹುದು. ಅಂದ್ರೆ ದೈತ್ಯ ಗಾತ್ರದ ವೈರಾಣುಗಳು ಇದೆ. ಅಂದ್ರೆ ಸಾಧಾರಣವಾಗಿ ಬೇರೆ ವೈರಾಣುಗಳಿಗೆ ಹೋಲಿಸಿದ್ರೆ ಗಾತ್ರದಲ್ಲಿ 10 ಪಟ್ಟು ದೊಡ್ಡಿರುವಂತ ವೈರಾಣುಗಳು ಇವೆ. ಇವಾಗ ಉದಾಹರಣೆಗೆ ಪೋಲಿಯೋ ವೈರಾಣು ಒಂದ್ ಸಣ್ಣ ಕಣ, ಪೋಲಿಯೋ ವೈರಾಣುವಿನ ಕಣ ಒಂದು ಸಣ್ಣ ಕಣ. ಇದರ ವ್ಯಾಸ ಸುಮಾರು 300 nanometer ಆದ್ರೆ 3,000 nanometer ವ್ಯಾಸ ಇರುವಂತಹ ವೈರಾಣು ಕಣಗಳು ಇವೆ. ಅವುಗಳನ್ನ ದೈತ್ಯ ವೈರಾಣು ಕಣಗಳು ಕರೀಬಹುದು. ಆ ಅರ್ಥದಲ್ಲಿ ಕರೋನಾ ವೈರಾಣು ಕಣಗಳು ದೈತ್ಯ ಅಲ್ಲ, ಅವುಗಳ ಗಾತ್ರ ಕಡಿಮೆ. ಕಡಿಮೆ ಅಂದ್ರೆ ವೈರಾಣು ಸುಮಾರು 80 nanometer ಅದರ ವ್ಯಾಸ, 80 to 140 nanometer. ಪೋಲಿಯೋ ವೈರಾಣು 30 nanometer. ಅಂದ್ರೆ ಪೋಲಿಯೋ ವೈರಾಣುಗಳಿಗಿಂತಲೂ 4 ಪಟ್ಟು ದೊಡ್ಡ ಆಕಾರ ಹೊಂದಿದೆ ಈ ಕರೋನಾ ವೈರಸ್ ವೈರಾಣು. ಇದರ ಆರನೇ ವಂಶವಾಹಿ ಮಾಹಿತಿ ಸುತ್ತ ಕೋಟೆ ಕಟ್ಟಿರೋದು 4 ರೀತಿಯ ಪ್ರೋಟೀನ್ ಅಣುಗಳು. ಒಂದಕ್ಕೆ ಸ್ಪೈಕ್ ಪ್ರೋಟೀನ್ ಅಂತ ಕರೀತಾರೆ. ಈ ಸ್ಪೈಕ್ ಪ್ರೋಟೀನ್ ವಿಶೇಷ ಏನು ಅಂದ್ರೆ, ವೈರಾಣು ಕಣ ಸುಮಾರಾಗಿ ವರ್ತುಲಾಕಾರ ಹೊಂದಿದೆ, ಸ್ಫೆರಿಕಲ್. ಅದರಲ್ಲಿ ಒಳ್ಳೆ ಕೋಡಿನ್ ತರ ಅದ್ರ ಮೈನ್ ಅದರ ಮೈ ಮೇಲ್ಮೈಯಿಂದ ಹೊರಕ್ಕೆ ಚಾಚಿಕೊಂಡಿರುವಂತಹದ್ದು ಈ ಸ್ಪೈಕ್ ಪ್ರೋಟೀನ್ ಅಥವಾ ಸ್ಪೈಕ್ ಪ್ರೋಟೀನ್. ಆ ಸ್ಪೈಕ್ ಪ್ರೋಟೀನ್ ಆ ವೈರಾಣು ಕಣಗಳಿಂದ ಹೊರಗೆ ಚಾಚಿಕೊಂಡಿರೋದು
ನೀವೆಲ್ಲ ಟಿ ವಿ ಒಳಗೆ ಎಷ್ಟೋ ಸಲ ನೋಡಿದ್ದೀರಿ, ವೈರಾಣು ಕಣ ಸುತ್ತ ಇರುತ್ತೆ, ಅದ್ರ ಸುತ್ತಲೂ ಕೊಂಬಿನ ತರ ಬಂದಿರುತ್ತೆ. ಆ ಕೊಂಬಿನ ತರ ಬಂದಿರೋದು ಒಂದು ಪ್ರೋಟೀನ್ ಅಣು. ಆ ಪ್ರೋಟೀನ್ ಅಣುಗೆ ಸ್ಪೈಕ್ ಪ್ರೋಟೀನ್ ಅಂತ ಕರಿತೀವಿ. ಅದೇ ರೀತಿ ಒಂದು ಇನ್ನೊಂದು ಎನ್ವೆಲಪ್ ಪ್ರೋಟೀನ್ ಅಂತ, ಅದು ಕೂಡ ಅದರ ಕೋಶದಲ್ಲಿದೆ. ಆದ್ಮೇಲೆ ಆ ಇನ್ನೂ ಒಂದು ಪ್ರೋಟೀನ್ ಇದೆ. ಮೂರು ಪ್ರೋಟೀನ್ಗಳು ಆ ಕವಚದಲ್ಲಿ ಇರುತ್ತೆ. ಮೂರು ರೀತಿಯ ಪ್ರೋಟೀನ್ಗಳಿಂದ ಕವಚದ ನಿರ್ಮಾಣ ಆಗಿರುತ್ತೆ. ಅಂದ್ರೆ ಅಸೆಂಬ್ಲಿ, ಆ ಕೋಟೆ ಕಟ್ಟಿರೋದು ಮೂರು ರೀತಿಯ ಅಣುಗಳು. ಈ ಅಣುಗಳ ಅಲ್ಲದೆ ಒಂದು ಲಿಪಿಡ್ ಪದರ ಕೂಡ ಇರುತ್ತೆ. ಲಿಪಿಡ್ ಪದರ ಅಂದ್ರೆ ಫ್ಯಾಟಿ ಆಸಿಡ್, ಫ್ಯಾಟಿ ಆಸಿಡ್ ಇಂದ ಆದ ಪದರ. ಇದು ಎಲ್ಲಾ ಜೀವಕೋಶಗಳನ್ನು ಜೀವಕೋಶಗಳು ಹೊರಗೂ ಲಿಪಿಡ್ ಪದರ ಇರುತ್ತೆ. ಆಕ್ಚುಲಿ ಕರೋನಾ ವೈರಸ್ ತಾನು ಲಗ್ಗೆ ಇಟ್ಟ ಕೋಶದ ಲಿಪಿಡ್ ಪದರವನ್ನೇ ಎರವಲು ಪಡೆದು ತನ್ನ ಸುತ್ತಲೂ ಸುತ್ತಕೊಂಡಿರುತ್ತೆ. ಅನಿಮೆ ಅದರಲ್ಲಿ ಒಂದು ಲಿಪಿಡ್ ಪದರ ಇರುತ್ತೆ. ಆ ವಂಶವಾಹಿ ಮಾಹಿತಿ ಇದೆಯಲ್ಲ ಉದ್ದನೆಯ ಆರನೇ ಅಣು, ಅದನ್ನ ಆ ಆರನೇ ಅಣು ಒಂದು ಪ್ರೋಟೀನ್ ಸುತ್ತ ಹೆಣೆದುಕೊಂಡಿರುತ್ತೆ. ಆ ಪ್ರೋಟೀನಿಗೆ ನ್ಯೂಕ್ಲಿಯರ್ ಪ್ರೋಟೀನ್ ಅಥವಾ ನ್ಯೂಕ್ಲಿಯರ್ ಪ್ರೋಟೀನ್ ಎನ್ ಪ್ರೋಟೀನ್ ಅಂತ ಕರಿತೀವಿ. ಅಂದ್ರೆ ನಾಲ್ಕು ವಿಧದ ಪ್ರೋಟೀನ್ಗಳು ಈ ಕರೋನಾ ವೈರಸ್ ಕಣದಲ್ಲಿವೆ. ನಾಲ್ಕು ಬಗೆಯ ಪ್ರೋಟೀನ್ಗಳು. ಈ ಸ್ಪೈಕ್ ಪ್ರೋಟೀನ್ ಇದೆಯಲ್ಲ, ಆ ಪ್ರೋಟೀನ್ ಅದು ವೈರಾಣು ಕಣ ಜೀವಕೋಶದ ಒಳಕ್ಕೆ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಅಂದ್ರೆ ನಾನು ಮುಂಚೆನೆ ಹೇಳಿದಾಗೆ ವೈರಾಣು ಕಣಗಳ ಜೀವಚಕ್ರದಲ್ಲಿ ಅನೇಕ ಘಟ್ಟಗಳಿವೆ ಅಂತ. ಆ ಮೊದಲನೇ ಘಟ್ಟ ವೈರಾಣು ಕಣ ಪ್ರವೇಶ ಪಡೆಯೋದು, ಜೀವಕೋಶದ ಒಳಕ್ಕೆ ಪ್ರವೇಶ ಪಡೆಯೋದು. ಇಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಮ್ಮ ಜೀವಕೋಶಗಳು ಎಷ್ಟು ಜಾಣ ಅಂದ್ರೆ, ಯಾವ್ದಾದ್ರೂ ಹೊರಗಿನ ಕಣ ನಮ್ಮ ಜೀವಕೋಶದ ಒಳಕ್ಕೆ ಪ್ರವೇಶ ಪಡಿಬೇಕಾದ್ರೆ ಜೀವಕೋಶ ಅನುಮತಿ ನೀಡಬೇಕು. ಅನುಮತಿ ನೀಡದೆ ಹೋದ್ರೆ ನಮ್ಮ ಜೀವಕೋಶದ ಒಳಕ್ಕೆ ಯಾವ ಕಣಕ್ಕೂ ಬರೋಕ್ಕಾಗೋದಿಲ್ಲ. ಅಂದ್ರೆ ವೈರಾಣು ಕಣ ಬಂದ್ರೆ ನಮ್ಮ ಜೀವಕೋಶ ಬಿಟ್ಬಿಡ್ತಾ, ಅದ್ ತಡೆಯುತ್ತೆ. ಅದಕ್ಕೆ ವೈರಾಣು ಕಣ ಮೋಸ ಮಾಡುತ್ತೆ, ನಾನು ಶತ್ರು ಅಲ್ಲ, ನಾನು ನಿನ್ನ ಮಿತ್ರ, ನನ್ನ ಒಳಕ್ಕೆ ಬಿಟ್ಕೋ ಅಂತ ಹೇಳುತ್ತೆ. ಅಂದ್ರೆ ಅರ್ಥ ಆ ಅಣುಗಳ ಮಧ್ಯೆ ನಡೆಯುವಂತ ಒಂದು ಸಂಭಾಷಣೆ ಇದೆಯಲ್ಲ, ಒಂದು ಸಂಘರ್ಷಣೆ ಅಥವಾ ಇಂಟರಾಕ್ಷನ್, ಮಾಲಿಕ್ಯುಲರ್ ಇಂಟರಾಕ್ಷನ್, ಅಣು ಸಂಘರ್ಷಣೆ, ಅದು ಆ ಸ್ಪೈಕ್ ಪ್ರೋಟೀನ್ ತಾನು ಮಿತ್ರ ಅನ್ನೋ ರೀತಿ ನಡೆಸೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಅದು ನಮ್ಮ ಜೀವಕೋಶದ ಒಂದು ಜೀವಕೋಶದ ಹೊರಪದರದಲ್ಲಿ, ನಮ್ಮ ಜೀವಕೋಶ ನಮ್ಮ ಶ್ವಾಸಕೋಶದಲ್ಲಿರೋ ಜೀವಕೋಶಗಳ ಹೊರಪದರದಲ್ಲಿರೋ ಒಂದು ಅಣುವಿಗೆ ಅಂಟ್ಕೊಳ್ಳುವಂತ ಶಕ್ತಿ ಇದೆ. ಅದಕ್ಕೆ ಆ ಸ್ಪೈಕ್ ಪ್ರೋಟೀನ್ ಅಂಟ್ಕೊಂಡಾಗ ಆ ವೈರಾಣು ಕಣ ನಮ್ಮ ಕೋಶದ ಒಳಕ್ಕೆ ಹೋಗುತ್ತೆ. ಅಂದ್ರೆ ನೀವು ಕರೋನಾ ವೈರಸ್ ಸೋಂಕನ್ನ ತಡಿಬೇಕು ಅಂದ್ರೆ ಈ ಸ್ಪೈಕ್ ಪ್ರೋಟೀನ್ ನಮ್ಮ ಜೀವಕೋಶಕ್ಕೆ ಅಂಟ್ಕೊಳ್ಳದೆ ಇರೋ ತರ ನೋಡ್ಕೊಳ್ಳೋದು ಒಂದು ಮಾರ್ಗ. ಈ ಮಾರ್ಗವಾಗಿಯೂ ಅನೇಕ ಸಂಶೋಧನೆ ನಡೆದಿದೆ. ಅದು ಅಂಟ್ಕೊಳ್ಳದೆ ಇರುವಂತ ಒಂದು ಅಣುಗಳ ಸಂಶೋಧನೆ, ಅಂತ ಅಣುಗಳನ್ನ ತಯಾರಿಸೋದಕ್ಕೆ ವಿಜ್ಞಾನಿಗಳು ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ಜಯಶೀಲರಾದ್ರೆ ಆ ಅಣು ನಮ್ಮ ಜೀವಕೋಶದ ಒಳಕ್ಕೆ ಬರದೇ ಇರೋ ತರ ನಾವು ನೋಡ್ಕೋಬಹುದು ಅಂತ. ಆದ್ರೆ ಅಂತ ಔಷಧಿ ಇವಾಗ ನಮಗೆ ಯಾವುದು ಲಭ್ಯ ಇಲ್ಲ, ಮುಂದೆ ಒಂದು ದಿವಸ ಆಗ್ಬಹುದು. ಇದಕ್ಕೆ ಮುಖ್ಯವಾಗಿ ಆ ಸ್ಪೈಕ್ ಪ್ರೋಟೀನ್ ರಚನೆ ಎಂತಹದ್ದು, ಅದು ಹೇಗೆ ನಮ್ಮ ಜೀವಕೋಶದ ಹೊರಗಿರೋ ಕಣದಿರೋ ಒಳಗೆ ಅದು ಹೇಗೆ ಅದ್ರ ಜೊತೆ ಒಳಗೆ ವರ್ತಿಸುತ್ತೆ, ಇದನ್ನ ಅರ್ಥ ಮಾಡ್ಕೋಬೇಕು. ಈ ಸ್ಪೈಕ್ ಪ್ರೋಟೀನ್ ರಚನೆಯನ್ನ ಆಗ್ಲೇ ವಿಜ್ಞಾನಿಗಳು ಬಿಡಿಸಿದ್ದಾರೆ, ಹಾಗಾಗಿ ಅದರಿಂದ ಒಂದು ಔಷಧಿ ದೊರೆಯಬಹುದಾಗಿದೆ. ಒಟ್ಟಲ್ಲಿ ಇವಾಗ ಮತ್ತೆ ವಾಪಸ್ ಹೋಗೋಣ ಈ ಕರೋನಾ ವೈರಸ್ ಚರಿತ್ರೆಗೆ. 1960ನೇ ದಶಕದಲ್ಲಿ ಕಂಡು ಬಂದ ಕರೋನಾ ವೈರಾಣು ಬಗ್ಗೆ ಅನೇಕ ಸಂಶೋಧನೆಗಳು ನಡೆದರೂ ಅದು ಒಂದು ಅಪಾಯಕಾರಿ ವೈರಾಣು ಅನ್ನೋ ಅಂಶ ಗೊತ್ತಿರಲಿಲ್ಲ. ಆದ್ರೆ 2003ನೇ ಇಸವಿ ಒಳಗೆ ಚೀನಾದಲ್ಲಿ ಇನ್ನೊಂದು ಜಾತಿಯ ಕರೋನಾ ವೈರಾಣು ಕಂಡು ಬಂತು, ಇನ್ನೊಂದು ಸ್ಟ್ರೈನ್. ಅದು ಇನ್ನೊಂದು ಜಾತಿ ಅನ್ನೋದಕ್ಕಿಂತ ಇನ್ನೊಂದು, ಅದಕ್ಕೆ ಏನೋ ಕನ್ನಡದಲ್ಲಿ ಕರೆಕ್ಟ್ ಪದ ಸಿಗ್ತಾ ಇಲ್ಲ, ಸ್ಟ್ರೈನ್ ಅನ್ನೋದಕ್ಕೆ ಇನ್ನೊಂದು ಜಾತಿಯ ಅಂತಲೇ ಹೇಳೋಣ, ಕರೋನಾ ವೈರಾಣು ಕಂಡು ಬಂತು. ಈ ವೈರಾಣು ಆ ಹಿಂದೆ ಬರೀ ನೆಗಡಿ ಕೆಮ್ಮು ಬಂದು ವಾಸಿಯಾಗುವಂತ ಕರೋನಾ ವೈರಾಣುವಿಗಿಂತಲೂ ಹೆಚ್ಚಿನ ಅಪಾಯಕಾರಿಯಾಗಿತ್ತು. ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಿ ಸಾವನ್ನು ತರ್ತಾ ಇತ್ತು. ಬಂದವರಲ್ಲಿ ಸುಮಾರು 30-40% ಜನ ಸತ್ತೋಗ್ತಾ ಇದ್ರು.
ಅಂದ್ರೆ ಇದು ಮರಣಾಂತಿಕ ವೈರಾಣು ಕಣವಾಗಿ ಪರಿಣಮಿಸ್ತು. ಅದು ಕೆಲವು ದೇಶಗಳಲ್ಲಿ ಸುಮಾರು 1,000 ಜನಕ್ಕೂ ಮೇಲ್ಪಟ್ಟು ಜನಗಳನ್ನ ಬಲಿ ತೆಗೆದುಕೊಂಡು ಆವಾಗ ಈ ಕರೋನಾ ವೈರಾಣು ಅದನ್ನ ಅದರ ಬಗ್ಗೆ ಬಹಳ ಯೋಚನೆ ಆಯ್ತು. ಅದು ಎನಿವೆ ಅದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡದಿರುವಂತೆ ಕ್ವಾರಂಟೈನ್ ರೆಗ್ಯುಲೇಷನ್ಸ್ ಮಾಡಿ ಹೇಗೋ ಆ ವೈರಾಣು ಸೋಂಕು ಪ್ರಪಂಚದಲ್ಲೆಲ್ಲ ಹರಡದೇ ಇರೋತರ ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಅದು ಚೀನಾದಿಂದ ಬಂದಿದ್ದು 2003 ಇಸ್ವಿ ಒಳಗಿರೋದು. 2013 ಇಸ್ವಿ ಒಳಗೆ ಸೌದಿ ಅರೇಬಿಯಾದಿಂದ ಇನ್ನೊಂದು ಕರೋನಾ ವೈರಸ್ ಜಾತಿ ಕಂಡು ಬಂತು. ಅದು ಕೂಡ ಬಹಳ ಮರಣಾಂತಿಕ ಕಾಯಿಲೆ ತರುವಂತಹ ವೈರಾಣು ಆಗಿದ್ದು ಅದು ಹಲವಾರು ದೇಶಗಳಲ್ಲಿ ಹರಡಿ ಸಾಕಷ್ಟು ಹಾನಿಯನ್ನು ಉಂಟು ಮಾಡಿತು. ಆದ್ರೆ ಅದನ್ನು ಅಷ್ಟು ಕಷ್ಟವಿಲ್ಲದೆ ನಿಯಂತ್ರಿಸುವುದಕ್ಕೆ ಸಾಧ್ಯವಾಯಿತು. ಈ ಮೂರನೇ ಒಂದು ಜಾತಿ ಉಪಜಾತಿ ಉಪಜಾತಿ ಅಂತ ಕರಿಬಹುದು ಸ್ಟ್ರೈನ್ ಅನ್ನೋದಕ್ಕೆ ಮೂರನೇ ಒಂದು ಉಪಜಾತಿ 1919 ಇಸ್ವಿಗಳಿಗೆ ಮತ್ತೆ ಚೀನಾದಲ್ಲಿ ಕಾಣಿಸ್ಕೊಂಡು ಈ ಕರೋನಾ ವೈರಸ್ ಚೀನಾದಲ್ಲಿ 1919 ಇಸ್ವಿಗಳಿಗೆ ಆ ವುಹಾನ್ ನಗರದಲ್ಲಿ ಕಾಣಿಸ್ಕೊಂಡ ಈ ವೈರಾಣು ಈ ಹಿಂದಿನ 2013 ಆವಾಗ ಕಾಣಿಸ್ಕೊಂಡಿರೋ ಕರೋನಾ ವೈರಾಣುವಿನಷ್ಟು ದೊಡ್ಡ ಪ್ರಮಾಣದ ಮರಣವನ್ನು ತರ್ತಿರ್ಲಿಲ್ಲ. ಅಂದ್ರೆ ಈ COVID-19 COVID-2003 COVID-2013 ಅವುಗಳಿಗೆ ಹೋಲಿಸಿದ್ರೆ ಅಷ್ಟು ಅಪಾಯಕಾರಿಯಾಗಿರ್ಲಿಲ್ಲ. ಸಾವಿನ ಪ್ರಮಾಣ ಕಡಿಮೆ ಆಯ್ತು. ಆದ್ರೆ ಅದು ಒಬ್ರಿಂದ ಇನ್ನೊಬ್ರಿಗೆ ಹರಡೋದು ಅತ್ಯಂತ ತ್ವರಿತ ಗತಿಗಳು ನಡೀತಾ ಇತ್ತು. ಅಂದ್ರೆ 1913 ಆವಾಗಿನ ಕರೋನಾ ವೈರಾಣು ಹರಡೋದಕ್ಕಿಂತಲೂ 100 ಪಟ್ಟು ವೇಗವಾಗಿ ಅಥವಾ ಇನ್ನೂ ಸುಲಭವಾಗಿ ಒಬ್ರಿಂದ ಇನ್ನೊಬ್ರಿಗೆ ಹರಡೋ ಸಾಧ್ಯತೆ ಇತ್ತು. ಇದರಿಂದ ಏನಾಯ್ತು ಅಂದ್ರೆ ಚೀನಾದಲ್ಲಿ ಪ್ರಾರಂಭಗೊಂಡ ಸೋಂಕು ಕ್ಷಿಪ್ರವಾಗಿ ದುರದೃಷ್ಟವಶಾತ್ ಏನಾಯ್ತು ಅಂದ್ರೆ ಆ ವುಹಾನ್ ನಗರ ಬಹಳ ದೊಡ್ಡ ನಗರ, ನಮ್ ಬೆಂಗಳೂರು ಸೈಜ್ ನಗರ, ಅದರಲ್ಲಿ ಚೀನಾದ ಹೆಚ್ಚಿನ ವ್ಯಾಪಾರ ವಹಿವಾಟು ಅಲ್ಲಿ ನಡೆಯುತ್ತೆ. ಬಹಳ ದೊಡ್ಡ ಪ್ರಮಾಣದ ವಹಿವಾಟು ನಡೆಯುತ್ತೆ. ಹೀಗಾಗಿ ಪ್ರಪಂಚದ ಮೂಲೆ ಮೂಲೆಗಳಿಂದ ಜನ ವುಹಾನ್ ನಗರಕ್ಕೆ ಹೋಗ್ತಾರೆ. ಆ ವುಹಾನ್ ನಗರದಿಂದ ಪ್ರಪಂಚದ ಮೂಲೆ ಮೂಲೆಗಳಿಗೆ ಜನ ವಾಪಸ್ ಹೋಗ್ತಾರೆ. ಅಲ್ಲಿ ಹೋಗಿಬಿಟ್ಟು ತಮ್ಮ ಸಾಮಾನುಗಳನ್ನು ಕೊಂಡ್ಕೊಂಡು ಅಥವಾ ಆರ್ಡರ್ ಕೊಟ್ಟು ತಮ್ಮ ದೇಶಕ್ಕೆ ಮರಳುವಂತದ್ದು. ಅಂದ್ರೆ ಅಲ್ಲಿನ ವ್ಯಾಪಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತೆ. ತುಂಬಾ ಜನ ವುಹಾನ್ ನಗರಕ್ಕೆ ಹೋಗ್ತಾರೆ. ವುಹಾನ್ ನಗರದಿಂದ ತುಂಬಾ ಜನ ಪ್ರಪಂಚದ ಎಲ್ಲ ಮೂಲೆಗಳಿಗೂ ಹೋಗ್ತಾರೆ. ಇದರಿಂದಾಗಿ ಈ ಅಲ್ಲಿ ವುಹಾನ್ ನಗರದಲ್ಲಿ ಪ್ರಾರಂಭವಾದ COVID-19 ಸೋಂಕು ಇಡೀ ಪ್ರಪಂಚದಲ್ಲೂ ಅತ್ಯಂತ ಸುಲಭವಾಗಿ ಹರಡ್ಬಿಡ್ತು. ಈ ವೈರಾಣು ಲಕ್ಷಣ ಹಿಂದಿನ ಕರೋನಾ ವೈರಾಣು ಲಕ್ಷಣಗಳಂತೆಯೇ ಇತ್ತು. ಮರಣ ಪ್ರಮಾಣ %5 ಅಂತ ಕರೆಯೋಣ. ಅದು ಒಂದೊಂದು ಕಡೆ ಒಂದೊಂದು ಪ್ರಮಾಣದಲ್ಲಿದೆ, ಎಲ್ಲಾ ಕಡೆನೂ ಒಂದೇ ಪ್ರಮಾಣದಲ್ಲಿಲ್ಲ. ಈ %5 ಅಂದ್ರೆ ಅಂತ ಭಯಂಕರ ಕಾಯಿಲೆ ಅಂತ ಅನ್ಕೋಬೇಕಾಗಿಲ್ಲ. ಕೆಲವು ಇವಾಗ ರೇಬೀಸ್ ವೈರಸ್ ಇದೆ, ಹುಚ್ಚು ನಾಯಿ ಕಡಿತದಿಂದ ಬರೋ ವೈರಾಣು, ಅದು ಸುಮಾರು 100 ಜನರನ್ನು ಸಾಯಿಸುತ್ತೆ. ಅಂದ್ರೆ ನಿಮಗೆ ಹುಚ್ಚು ನಾಯಿ ಕಚ್ಚಿ ನೀವು ಯಾವ ಮುಂಜಾಗ್ರತೆಯನ್ನು ತೆಗೆದುಕೊಳ್ಳದೆ ಹೋದ್ರೆ ಸಾವು ನಿಶ್ಚಿತ. ಒಂದಾನೊಂದು ದಿವಸ ನೀವು 6-8 ಒಂದು ವರ್ಷದೊಳಗೆ ಎಲ್ಲಿ ಕಚ್ಚಿದೆ ಅನ್ನೋದ್ರ ಮೇಲೆ ಸಾವು ನಿಶ್ಚಿತ. ಆ ರೀತಿ ಮರಣಾಂತಿಕ ಕಾಯಿಲೆ ತರೋದಿಲ್ಲ ಕರೋನಾ ವೈರಸ್. ಆದ್ರೆ %5 ಆದ್ರೆ 100 ಜನ ಸಾಯ್ತಾರೆ. ಹುಚ್ಚು ನಾಯಿ ಎಷ್ಟು ಜನ ಕಡಿಯುತ್ತೆ? 1,00,000 ಜನ ಕಡಿಬಹುದು ಒಂದು ವರ್ಷದಲ್ಲಿ ಇಂಡಿಯಾದಲ್ಲಿ. ಆದ್ರೆ ಕರೋನಾ ವೈರಾಣು ಸೋಂಕು ಸುಲಭವಾಗಿ 10,00,000 ಜನಗಳಿಗೆ ಹರಡಬಹುದು. ಹೀಗಾಗಿ ಕರೋನಾ ವೈರಾಣುವಿಂದ ಆಗೋ ಮರಣದ ಸಂಖ್ಯೆ, ನಿಜವಾಗ್ಲೂ ಎಷ್ಟು ಜನ ಮರಣಿಸಿದ್ರು ಅನ್ನೋ ಸಂಖ್ಯೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇರಬಹುದು. ಅದ್ರ ಜೊತೆಗೆ ಸೋಂಕು ಎಷ್ಟು ಸುಲಭವಾಗಿ ಹರಡುತ್ತೆ ಅಂದ್ರೆ ನೀವು ಕರೋನಾ ವೈರಾಣು ಸೋಂಕು ಪೀಡಿತನಾದ ವ್ಯಕ್ತಿ ಜೊತೆಗಳಿಗೆ 1/2 ಗಂಟೆ ಕಳೆದ್ರೆ ಅವ್ರು ಕೆಮ್ಮದೆ ಹೋದ್ರು ನಿಮ್ ಕಾಯಿಲೆ ಬರುತ್ತೆ. ಅವ್ರು ಕೆಮ್ಮಿದ್ರೆ 10 ನಿಮಿಷದಲ್ಲಿ ನಿಮ್ ಕಾಯಿಲೆ ಬರ್ಬೋದು. ಹೀಗಾಗಿ ಆ ಸೋಂಕು ಎಷ್ಟು ಕ್ಷಿಪ್ರವಾಗಿ ಹರಡುತ್ತೆ ಅಂದ್ರೆ ನಾವು ಮುಂಜಾಗ್ರತೆ ತಗೊಳ್ಳೋದು ಬಹಳ ಅವಶ್ಯಕವಾಗಿ ಬೇಕಾಗುತ್ತೆ. ಈ ವೈರಾಣು ಸೋಂಕು ಇವಾಗ ಪ್ರಪಂಚದಲ್ಲಿ ಎಲ್ಲೆಡೆ ಹರಡಿಬಿಟ್ಟಿದೆ. ಆದ್ರೆ ಕೆಲವು ಕಡೆ ಈ ವೈರಾಣು ಸೋಂಕು ಹೆಚ್ಚಿನ ಮರಣ ತಂದಿದೆ. %5, 6, 7 ಜನ ಸತ್ತಿದ್ದಾರೆ. ನಮ್ಮ ದೇಶದಲ್ಲಿ ಸ್ವಲ್ಪ ಕಡಿಮೆ ಜನ ಸತ್ತಿದ್ದಾರೆ. ಇದಕ್ಕೆ ಬೇಕಾದಷ್ಟು ಕಾರಣ ಇರಬಹುದು, ಅದು ನಿಖರವಾಗಿ ಕಾರಣ ಗೊತ್ತಿಲ್ಲ. ಒಂದು ಊಹೆ ಏನಪ್ಪಾ ಅಂದ್ರೆ ಇದು ಮರಣ ತರುತ್ತೆ ಇಲ್ವೇ, ಕೊರೋನಾ ಸೋಂಕು ಬಂದಾಗ ವ್ಯಕ್ತಿ
ಮರಣಿಸ್ತಾನೆ ಅಥವಾ ಬದುಕಿ ಉಳಿತಾನೆ ಅನ್ನೋದು ಅವರ ವಯಸ್ಸನ್ನ ಅವಲಂಬಿಸಿದೆ, ಅದರಲ್ಲಿ ಅನುಮಾನ ಇಲ್ಲ. ಇವಾಗ ನಮ್ಮಂತ ಮುದುಕರಿಗೆ ಕಾಯಿಲೆ ಬಂದ್ರೆ ಸಾಯೋ ಪ್ರಮಾಣ ಬಹಳ ಜಾಸ್ತಿ, ಅಂದ್ರೆ 65 ವರ್ಷ 70 ವರ್ಷ ಮೇಲ್ಪಟ್ಟ ಜನಗಳಿಗೆ ಕರೋನಾ ಸೋಂಕು ಬಂದ್ರೆ ಅವ್ರ ಸಾಯೋ ಸಾಧ್ಯತೆ ಬಹಳ ಜಾಸ್ತಿ. ಅದೇ 20-30 ಹರೆಯದ ಜನಗಳಿಗೆ ಸೋಂಕು ತಗಲಿದ್ರೆ ಅವರು ಸಾಯೋದು ಕಡಿಮೆ. ನಮ್ಮ ದೇಶದಲ್ಲಿ ಹೆಚ್ಚಿನ ಪಾಲು ಜನ ಇಂದು ಯುವಕರು, ಮುದುಕರ ಸಂಖ್ಯೆ ಕಡಿಮೆ. ಅದೇ ನೀವು ಕೆಲವು ಮುಂದುವರೆದ ರಾಷ್ಟ್ರಗಳು ಇವಾಗ ಸ್ವೀಡನ್, ಡೆನ್ಮಾರ್ಕ್, ಫಿನ್ಲೆಂಡ್ ಇಂತಹ ದೇಶಗಳನ್ನು ತಗೊಂಡ್ರೆ ಅಲ್ಲಿ ಮುದುಕರ ಸಂಖ್ಯೆನೇ ಜಾಸ್ತಿ, ಯುವಕರ ಸಂಖ್ಯೆಗಿಂತಲೂ ಮುದುಕರ ಸಂಖ್ಯೆನೇ ಜಾಸ್ತಿ. ಇನ್ಫ್ಯಾಕ್ಟ್ ಈ ಎಲ್ಲಾ ಮುಂದುವರೆದ ದೇಶಗಳ ಸಮಸ್ಯೆ ಏನು, ಇವಾಗ ಜಪಾನ್ನಲ್ಲಿ ಉದ್ಯೋಗಕ್ಕಿಂತಲೂ ನಿವೃತ್ತಿ ಹೊಂದಿರೋ ಜನ ಜಾಸ್ತಿ ಇದ್ದಾರೆ. ಹೀಗಾಗಿ ಅಲ್ಲಿ ಕಾಯಿಲೆ ಕಾಣಿಸ್ಕೊಂಡ್ರೆ ಮುದುಕರಿಗೆ ಜಾಸ್ತಿ ಕಾಯಿಲೆ ಬರುತ್ತೆ, ಹೀಗಾಗಿ ಮರಣದ ಪ್ರಮಾಣ ಜಾಸ್ತಿ ಇರುತ್ತೆ ಅಂತ ಒಂದು ಊಹೆ. ಇನ್ನೊಂದು, ನಾವು ನಮ್ಮ ದೇಶದಲ್ಲಿ ನಮ್ಮ ಬಾಲ್ಯದಿಂದ ನಾವು ಯಾವ್ಯಾವ ರೀತಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡಿದ್ದೀವಿ, ಇವುಗಳ ಬಗ್ಗೆ, ಇವುಗಳು ಕೂಡ ನಮಗೆ ಕರೋನಾ ಸೋಂಕಿನಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಪರಿಣಾಮ ಬರಬಹುದು. ಒಟ್ಟಲ್ಲಿ ನಮ್ಮ ದೇಶದಲ್ಲಿ ಮರಣದ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಈಗ ಆಗ್ಲೇ ನಮ್ಮ ಕೈ ಮೀರಿ ಹೋಗ್ತಾ ಇದೆ ಈ ಸೋಂಕು, ಇದರಿಂದಾಗಿ ನಮ್ಮ ಆರ್ಥಿಕತೆ ಮೇಲೆ ಬಹಳ ಒತ್ತಡ ಬೀಳ್ತಾ ಇದೆ. ಹೀಗಾಗಿ ಈ ಸೋಂಕನ್ನು ತಡೆಯೋದು ಬಹಳ ಮುಖ್ಯವಾಗಿ ಆಗಬೇಕಾಗಿದೆ. ಆದ್ರೆ ಈ ಸೋಂಕನ್ನು ತಡೆಯೋದಕ್ಕೆ ಈ ಸೋಂಕಿಗೆ ಯಾವುದೇ ಮದ್ದಿಲ್ಲ. ಇವಾಗ ನಾವು ಕೆಲವು ಔಷಧಿಗಳಿದೆ, ಅದು ಇದ್ರ ತೀವ್ರತೆಯನ್ನು ಕಡಿಮೆ ಮಾಡಬಹುದು. ಸೋಂಕು ಬಂದಾಗ ಕೆಲವು ಔಷಧಿಗಳನ್ನು ಕೊಟ್ರೆ ರೋಗಿ ಸ್ವಲ್ಪ ನಿರಾಳವಾಗಿರ್ಬೋದು, ಅಷ್ಟು ಸಂಕಟ ಪಡದೇ ಇರ್ಬೋದು. ಆದ್ರೂ ಇವಾಗ ಹೇಳ್ತೀನಿ, ಬಂದ ಈ ಕರೋನಾ ವೈರಸ್ ಸೋಂಕು ನಿಮಗೆ ತಗಲಿದ್ರೆ ಹಿಂದೆ ಬರೀ ನೆಗಡಿ ಬಂದಾಗ ಹೇಗೆ 10 ದಿವಸದಲ್ಲಿ ವಾಸಿ ಆಗ್ತಾ ಇತ್ತು 10-15 ದಿವಸದಲ್ಲಿ, ಹಾಗೆ ಕರೋನಾ ವೈರಸ್ ಸೋಂಕು ಬಂದವರಲ್ಲೂ ಅನೇಕ ಜನ ಸಹಜವಾಗಿ ಆರೋಗ್ಯ ಪಡ್ಕೋತಾರೆ. ಅವ್ರಿಗೆ ಯಾವ ಚಿಕಿತ್ಸೆನು ಇಲ್ಲದೆ ಬೇಕಾದ್ರೆ 15 ದಿವಸದೊಳಗೆ ಆ ಸೋಂಕಿನಿಂದ ಮುಕ್ತರಾಗ್ತಾರೆ, ಅಂತವರೇ ಜಾಸ್ತಿ. ಆದ್ರೆ ಅಂತವ್ರ ಬಗ್ಗೆ ನಾವು ಚಿಂತೆ ಮಾಡ್ಕೋಬೇಕಾಗಿಲ್ಲ. ಆದ್ರೆ ಯಾರಿಗೆ ಸ್ವತಂತ್ರವಾಗಿ ತಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತ ಒಂದು ಸಹಜವಾದ ಶಕ್ತಿ ಇಲ್ಲದೆ ಇರುವಂತ ಅವರು ಮರಣಾಂತಿಕ ಕಾಯಿಲೆ ಅನುಭವಿಸ್ಬೋದು. ಅಂತವ್ರ ಬಗ್ಗೆ ನಾವು ಯೋಚನೆ ಮಾಡೋದು ಮುಖ್ಯವಾಗುತ್ತೆ. ಯಾರಿಗೆ ವಾಸಿ ಆಗುತ್ತೋ ಅವ್ರ ಬಗ್ಗೆ ನಾವು ಚಿಂತೆ ಮಾಡ್ಬೇಕಾಗಿಲ್ಲ, ಯಾರಿಗೆ ವಾಸಿ ಆಗಲ್ವೋ ಅವ್ರ ಬಗ್ಗೆ ಚಿಂತೆ ಮಾಡ್ಬೇಕು. ಈ ವಾಸಿ ಆಗದೆ ಇರೋರಿಗೆ ನಾನು ಮುಂಚೆನೆ ಹೇಳಿದಾಗ ಚಿಕಿತ್ಸೆ ಇಲ್ಲ, ಅಂದ್ರೆ ಯಾವ ಮದ್ದು ಇಲ್ಲ. ಅವರಿಗೆ ಕೆಲವು ಸಲ ಅವರು ಆ ಕಾಯಿಲೆಯಿಂದ ಸಹಜವಾಗಿ ಹೊರಕ್ಕೆ ಬರ್ತಾರೆ. ಎಲ್ಲರೂ ಕಾಯಿಲೆಯಿಂದ ಸಹಜವಾಗಿ ಅವರ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತ ವ್ಯವಸ್ಥೆ ಅಂದ್ರೆ ಇಮ್ಯೂನ್ ಸಿಸ್ಟಮ್ ಅಂತ ಕರಿತೀವಲ್ಲ, ಅವ್ರ ಇಮ್ಯೂನ್ ಸಿಸ್ಟಮ್ಮೇ ಅದರ ಪ್ರತಿಕಾಯ ವ್ಯವಸ್ಥೆ ಅಂತ. ಇಮ್ಯೂನ್ ಸಿಸ್ಟಮ್ ಕನ್ನಡದಲ್ಲಿ ಪ್ರತಿಕಾಯ ವ್ಯವಸ್ಥೆ ಅಂತ ಕರಿಬಹುದು. ಯಾವುದೇ ಹೊರಗಿನ ಕಣ ನಮ್ಮ ದೇಹದಲ್ಲಿ ಪ್ರವೇಶ ಮಾಡಿದ್ರೂ ನಮ್ಮ ಆ ಪ್ರತಿಕಾಯ ವ್ಯವಸ್ಥೆ ಆ ಕಣಗಳನ್ನು ನಾಶ ಮಾಡುತ್ತೆ ಅಂತ. ಅವರ ಪ್ರತಿಕಾಯ ವ್ಯವಸ್ಥೆ, ಅವರ ದೇಹದ ಪ್ರತಿಕಾಯ ವ್ಯವಸ್ಥೆಯೇ ಕರೋನಾ ವೈರಾಣುವಿನ ಸೋಂಕಿನಿಂದ ಅವರನ್ನು ಬಿಡುಗಡೆ ಮಾಡಬೇಕು. ಅಂದ್ರೆ ರೋಗಿಯನ್ನ ವೈದ್ಯರು ಬದುಕಿಸ್ತಾ ಇಲ್ಲ, ರೋಗಿಯ ದೇಹದ ವ್ಯವಸ್ಥೆನೇ ರೋಗಿಯನ್ನ ಬದುಕಿಸುತ್ತೆ. ಆದ್ರೆ ಆ ರೋಗಿ ತನ್ನನ್ನ ಬದುಕಿಸ್ಕೊಳ್ಳುವಂತ ಶಕ್ತಿಯನ್ನ ರೋಗಿಗೆ ಆಮ್ಲಜನಕ ಕೊಡೋದಾಗ್ಲಿ ವೆಂಟಿಲೇಟರ್ ಸಪೋರ್ಟ್ ಕೊಟ್ಟು ಅವನನ್ನ ಜೀವಂತವಾಗಿ ಇಡುವಂತ ಒಂದು ವ್ಯವಸ್ಥೆಯಿಂದಾಗ್ಲಿ ಹೆಚ್ಚಿಸಬಹುದು. ಹೀಗಾಗಿ ರೋಗಿಗೆ ಸಹಾಯ ಬೇಕು, ಆದ್ರೆ ರೋಗಿಯನ್ನು ಉಳಿಸೋದು ರೋಗಿ ಕೈಯಲ್ಲೇ ಇರೋದು, ಅಥವಾ ರೋಗಿ ದೇಹದ ಆರೋಗ್ಯ ವ್ಯವಸ್ಥೆ ಒಳಗೆ ಇರೋದು. ತೊಂದರೆ ಏನು ಅಂದ್ರೆ ತುಂಬಾ ಜನ ಸೋಂಕು ಬಂದ್ಬಿಟ್ರೆ ಅದರಲ್ಲಿ ಭಾಗಶಃ ಜನಕ್ಕೆ ಆಮ್ಲಜನಕ ಬೇಕಾಗ್ಬೋದು. ಆ ಆಮ್ಲಜನಕ ನಮ್ಮಲ್ಲಿ ತಕ್ಕಷ್ಟು ಇಲ್ಲದೆ ಇರ್ಬೋದು, ಆಮ್ಲಜನಕದ ಸಿಲಿಂಡರು ನಮ್ಮಲ್ಲಿ ತಕ್ಕಷ್ಟು ಇಲ್ಲದೆ ಇರ್ಬೋದು. ಅವ್ರಿಗೆ ವೆಂಟಿಲೇಟರ್ ಕೃತಕ ಉಸಿರಾಟದ ವ್ಯವಸ್ಥೆ ಬೇಕಾದ್ರೆ ಅಂತ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇಲ್ಲದೆ ಇರ್ಬೋದು. ಆವಾಗ ನಿಜವಾಗ್ಲೂ ನಾವು ತಪ್ಪಿಸಬಹುದಾದ ಒಂದು ಮರಣ ಸಂಭವಿಸುತ್ತೆ. ಅಂದ್ರೆ ನಾವು ನಿಜವಾಗ ಒಳ್ಳೆ ಚಿಕಿತ್ಸೆ ಕೊಟ್ಟಿದ್ರೆ ಯಾರು ಬದುಕು ಉಳಿತಾ ಇದ್ರೋ ಅಂತ ಅವರು ಬದುಕು ಉಳಿದೇ ಇರೋ ಅಂತ ಒಂದು ಸಂದರ್ಭ ಬರುತ್ತೆ. ಹೀಗಾಗಿ ಈ ಸೋಂಕು ನಿಜವಾಗ್ಲೂ ನಮಗೆ ಬಹಳ ಚಿಂತೆ ಉಂಟು ಮಾಡುವಂತ ಸೋಂಕು. ಇದರಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಆಗ್ಲೇ ನಿಮಗೆ ಬೇಕಾದಷ್ಟು ಟಿವಿ ಪತ್ರಿಕೆ ಎಲ್ಲವೂ ನೂರಾರು ಸಲ ಹೇಳಿದೆ, ಅದಕ್ಕಿಂತ ಹೆಚ್ಚಿಂದು ಏನು ಹೇಳ್ಬೇಕಾಗಿಲ್ಲ. ನೀವು ದೂರ ಉಳಿಸ್ಕೋಬೇಕು ಕಾಯಿಲೆ ಬಂದವರಿಂದ, ಪದೇ ಪದೇ ಕೈ ತೊಳಿಬೇಕು,
ಮಾಸ್ಕ್ ಹಾಕೋಬೇಕು, ಇದೆಲ್ಲ ಎಲ್ಲರೂ ಹೇಳಿರೋದೆ, ಅವುಗಳನ್ನ ಮಾಡೋದು. ಇದು ಏನಾಗಿದೆ ಅಂದ್ರೆ, ಮುಂಚೆ ಈ ಸೋಂಕು ಹರಡುವ ಪ್ರಾರಂಭದಲ್ಲಿ ಈ ಸೋಂಕನ್ನ ನಿಯಂತ್ರಣದಲ್ಲಿ ಇಡಬೇಕಾದ್ರೆ ಸರ್ಕಾರಕ್ಕೆ ಸಾಧ್ಯ ಆಯ್ತು. ಯಾಕೆ ಅಂದ್ರೆ ಲಾಕ್ಡೌನ್ ಎಲ್ಲವನ್ನು ನಿರ್ಬಂಧ ಮಾಡಿ ಯಾರು ಹೊರಕ್ ಬರಬೇಡಿ ಅಂತ. ಅವಾಗ ಒಬ್ರಿಗೊಬ್ರಿಗೆ ಸಂಪರ್ಕ ಇರ್ತಿರ್ಲಿಲ್ಲ, ಹೀಗಾಗಿ ಸೋಂಕು ಅಷ್ಟು ಮಟ್ಟಿಗೆ ಹರಡ್ತಿರ್ಲಿಲ್ಲ. ಸರ್ಕಾರ ಒಂದು ನಿರ್ಧಾರ ಮಾಡಿಬಿಟ್ರೆ ಸೋಂಕು ಹತೋಟಿಗೆ ಬಂದ್ಬಿಡ್ತಾ ಇತ್ತು. ಆದ್ರೆ ಆ ನಿರ್ಧಾರದಿಂದ ಏನಾಯ್ತು ಅಂದ್ರೆ, ಕೂಲಿ ಮಾಡ್ತಾರಲ್ಲ ಅವ್ರಿಗೆ ಕೂಲಿ ಮಾಡೋಕ್ ಆಗ್ಲಿಲ್ಲ ಅಂದ್ರೆ, ಅವ್ರಿಗೆ ದಿನನಿತ್ಯ ದುಡ್ಕೊಂಡು ತಿನ್ನೋರವರು, ಅದರಿಂದ ಅವರಿಗೆ ಕೂಲಿ ಮಾಡೋಕ್ ಆಗದೆ ಇರೋದ್ರಿಂದ ಅವರ ಜೀವನ ಅಸ್ತವ್ಯಸ್ತವಾಯ್ತು. ಇದನ್ನ ಎಷ್ಟು ಕಾಲ ಅನ್ಸರಿಸ್ಕೋತೀರಿ? ಪಾಪ ಅವರು ಬದುಕ್ಬೇಕಲ್ಲ, ಈ ಆರ್ಥಿಕ ವ್ಯವಸ್ಥೆನೆ ಕುಸಿದು ಬೀಳ್ತಾ ಇತ್ತು. ಹೀಗಾಗಿ ಬಹುಕಾಲ ಆತರ ನಿಯಂತ್ರಣ ಸಾಧ್ಯ ಇರಲಿಲ್ಲ, ಅದನ್ನ ಕಡೆಗಣಿಸಲೇಬೇಕಾಯ್ತು. ಆವಾಗ ಯಾವಾಗ ನಿರ್ಬಂಧ ತೆಗೆದ್ರು ಅವಾಗ ಜನಸಂಪರ್ಕ ಜಾಸ್ತಿ ಆಯ್ತು, ಕಾಯಿಲೆ ಹರಡೋದು ಜಾಸ್ತಿ ಆಯ್ತು. ಅಂದ್ರೆ ಸರ್ಕಾರ ನಿಯಂತ್ರಣ, ಸರ್ಕಾರಿ ನಿಯಂತ್ರಣ ಸಾಧ್ಯ ಆಗ್ಲಿಲ್ಲ. ಈ ನಿಯಂತ್ರಣ ಮಾಡಬೇಕಾದ್ರೆ ಜನಗಳ ಜವಾಬ್ದಾರಿನೇ ಮುಖ್ಯ. ಪ್ರತಿಯೊಬ್ಬರು ತಮ್ಮ ತಮ್ಮ ಜವಾಬ್ದಾರಿಯಿಂದ, ಇವ ನಿಮಗೆ ಕಾಯಿಲೆ ಬಂದಿದೆ ಅಂತ ಅನುಮಾನ ಬಂದ್ರೆ ನೀವು ಇತರರ ಸಂಪರ್ಕ ಮಾಡಬಾರದು, ಅದು ನಿಮ್ಮಿಂದ ಬರಬೇಕು. ಇದು ಇದಕ್ಕೆ ಉದಾಹರಣೆ ಹೇಳಬೇಕು ಅಂದ್ರೆ, ನಮ್ಮ ದೇಶದ ಜನಸಂಖ್ಯೆ ಇದೆಯಲ್ಲ, ನಮ್ಮ ಬ್ರಿಟಿಷರು ನಮ್ಮನ್ನ ಆಳ್ತಾ ಇದ್ದಷ್ಟು ಕಾಲವೂ ಸಾಂಕ್ರಾಮಿಕ ರೋಗಗಳು ಬಂದ್ಬಿಟ್ಟು ಒಂದೊಂದು ಮನೆಯೊಳಗೂ 10-12 ಮಕ್ಳು ಇರ್ತಾ ಇದ್ರು. ನಮ್ಮನೇಲಿ ಹೆಂಚಿನ ಮಕ್ಳಿದ್ವಿ ನಮ್ಮ ತಂದೆ ತಾಯಿಗೆ. ಆದ್ರೆ ಹೆಚ್ಚಿನ ಮಕ್ಳು ಸತ್ತೋಗ್ಬಿಡ್ತಾ ಇದ್ರು ಕಾಯಿಲೆ ಬಂದು. ಹೀಗಾಗಿ ನಮ್ಮ ದೇಶದ ಜನಸಂಖ್ಯೆ ಒಂದೇ ಸಮವಾಗಿರ್ತಾ ಇತ್ತು. ತುಂಬಾ ಜನ ಹುಟ್ಟಿದ್ರು, ತುಂಬಾ ಜನ ಸಾಯ್ತಾ ಇದ್ರಲ್ಲ. ಹೀಗಾಗಿ ನಮ್ಮಲ್ಲಿ 33 ಕೋಟಿ ದೇವತೆಗಳು ಇದ್ದಾರೆ ಅಂತ ಹೇಳ್ತಾರಲ್ಲ, ನಮ್ಮ ದೇಶದ ಜನಸಂಖ್ಯೆ ಸುಮಾರು 33 ಕೋಟಿ ಒಳಗೆ ಇತ್ತು. ಎಷ್ಟು 10-15 ಮಕ್ಕಳಾಗ್ಲಿ ಒಂದೊಂದು ದಂಪತಿಗಳಿಗೆ, ಜನಸಂಖ್ಯೆ ಮಾತ್ರ ಜಾಸ್ತಿ ಆಗ್ತಿರ್ಲಿಲ್ಲ. ಎಲ್ಲವೂ ಹೆಚ್ಚಿನ ಜನ, ಹೆಚ್ಚಿನ ಮಕ್ಕಳು ಯಮರಾಯನ ಕೃಪೆಗೆ ಪಾತ್ರರಾಗ್ತಾ ಇದ್ರು. ಆದ್ರೆ ಸ್ವತಂತ್ರ ಬಂದ ಕೂಡಲೇ ಸಾರ್ವಜನಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ರು. ಶುದ್ಧವಾದ ಕುಡಿಯೋ ನೀರು, ವಾತಾವರಣದಲ್ಲಿ ಆದಷ್ಟು ಕಾಯಿಲೆ ಬರದೇ ಇರುವಂತ ವಾತಾವರಣ, ಇದರಿಂದ ಒಮ್ಮೆಗೆ ನಮ್ಮ ಜನಸಂಖ್ಯೆ ವೃದ್ಧಿ ಆಗೋ ಶುರು ಮಾಡ್ಬಿಡ್ತು. ಯಾಕೆಂದ್ರೆ ಹುಟ್ಟು ಮಕ್ಕಳು ಸಾಯ್ತಿರ್ಲಿಲ್ವಲ್ಲ, ಹೀಗಾಗಿ ನಮ್ಮ ಜನಸಂಖ್ಯೆ ಅದ್ಭುತವಾಗಿ ಜಾಸ್ತಿ ಆಯ್ತು. ಈಗ ನಮ್ಗೆ ಅದೇ ಒಂದು ತಾಪತ್ರಯ ಆಗಿಬಿಟ್ಟಿದೆ, ಇಷ್ಟು ಜನಕ್ಕೆ ಊಟ ಹಾಕೋದು ಹೇಗೆ ಅನ್ನೋದು ದೊಡ್ಡ ಸಮಸ್ಯೆ ಆಗಿದೆ. ಅಂದ್ರೆ ನಾನು ಹೇಳೋ ವಿಷಯದ ಸಾರಾಂಶ ಏನಪ್ಪ ಅಂದ್ರೆ, ಸಾರ್ವಜನಿಕ ಆರೋಗ್ಯವನ್ನ ಸರ್ಕಾರ ನಿಯಂತ್ರಣ ಮಾಡಬಾರದು, ಮಾಡೋಕೆ ಅಸಾಧ್ಯ ಆಗುತ್ತೆ. ಸಾರ್ವಜನಿಕ ಆರೋಗ್ಯಕ್ಕೆ ನೀವು ಶುದ್ಧವಾದ ಕುಡಿಯುವ ನೀರು ಕೊಂದು ಕೊಟ್ಟುಬಿಟ್ರೆ ಸಾಕು, ಅದು ಒಂದೇ ವಿಷಯದಲ್ಲಿ ಸಾರ್ವಜನಿಕ ಆರೋಗ್ಯ ಬಹಳ ಸುಧಾರಣೆ ಪಡೆಯುತ್ತೆ. ಆದ್ರೂ ಜನಸಂಖ್ಯೆ ನಿಯಂತ್ರಣ ಮಾತ್ರ ಪ್ರತಿ ದಂಪತಿಗಳು ನಿರ್ಧಾರ ಮಾಡಬೇಕು. ನಮ್ಗೆ 2 ಮಕ್ಕಳು ಸಾಕಪ್ಪ, 3 ಮಕ್ಕಳು ಸಾಕಪ್ಪ, 1 ಮಗು ಸಾಕಪ್ಪ, ಈ ನಿರ್ಧಾರ ಪ್ರತಿ ಒಂದು ಕುಟುಂಬದಿಂದಲೂ ಬರಬೇಕು. ಇಲ್ಲದೆ ಹೋದ್ರೆ ಜನಸಂಖ್ಯೆ ನಿಯಂತ್ರಣ ಸಾಧ್ಯ ಇಲ್ಲ. ಇವಾಗ ಆಗಿರೋದು ನಮ್ಮಲ್ಲಿ ಅದೇ, ಎಲ್ಲರೂ ಈ ಕುಟುಂಬ ವ್ಯವಸ್ಥೆಯನ್ನು ಮಾಡದೇ ಇರೋದ್ರಿಂದ ನಮ್ಮ ಜನಸಂಖ್ಯೆ ವೃದ್ಧಿ ಆಗ್ತಾ ಇತ್ತು. ಇವಾಗ ಕಡಿಮೆ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ, ಆದ್ರೂ ನಮ್ಮ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗುತ್ತೆ ಅಂದ್ರೆ, ಇಷ್ಟು ಜನಕ್ಕೆ ನಾವು ನಿಜವಾಗ್ಲೂ ಇಷ್ಟು ಜನಕ್ಕೆ ಊಟ ಒದಗಿಸಿ ಬಲ್ಲವೇ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿಯೇ ಇದೆ. ಅದರಲ್ಲೇನು ಸಮಸ್ಯೆಯನ್ನ ಕಡಿಮೆ ಮಾಡ್ಕೋಬೇಕಾಗಿಲ್ಲ. ಆದ್ರೆ ಸಂತಾನ ನಿಯಂತ್ರಣ ಪ್ರತಿ ಕುಟುಂಬದಲ್ಲೂ ಕಂಡು ಬರಬೇಕು. ಅದ್ರ ಆರೋಗ್ಯ ಸುಧಾರಣೆ ಸರ್ಕಾರ ವಹಿಸ್ಕೊಳ್ಬಲ್ಲದು. ಹಾಗೆ ಈ ಮೊದಲ ಹಂತದಲ್ಲಿ, ಕರೋನಾ ವೈರಸ್ ಮೊದಲ ಹಂತದಲ್ಲಿ ಸರ್ಕಾರ ಕೈಗೊಂಡ ಕ್ರಮಗಳು ಕರೋನಾ ವೈರಾಣುವಿನ ಕಾಯಿಲೆಯನ್ನ ನಿಯಂತ್ರಣದಲ್ಲಿರೋದು ಸಾಕಾಗಿತ್ತು. ಆದ್ರೆ ಈಗ ಈ ಕಾಯಿಲೆಯ ಪ್ರಮಾಣ ಇಷ್ಟು ಜಾಸ್ತಿ ಆಗಿರೋ ಸಂದರ್ಭದಲ್ಲಿ ಸರ್ಕಾರದ ನಿಯಂತ್ರಣ ಹೆಚ್ಚು ಉಪಯೋಗ ಇಲ್ಲ. ಇವಾಗ ನೀವು ಲಾಕ್ಡೌನ್ ಮತ್ತೆ ಹೇರಿದ್ರೂ ಅದು ಹೆಚ್ಚು ಉಪಯೋಗ ಆಗೋಲ್ಲ. ಇದಕ್ಕೆ ಪರಿಹಾರ ಇರೋದು, ಪ್ರತಿಯೊಬ್ಬರು ತಮ್ಮ ತಮ್ಮ ಕರ್ತವ್ಯವನ್ನು ತಿಳಿದುಕೊಂಡು ತಮ್ಮ ಜೀವನ ಕ್ರಮವನ್ನ ರೂಪಿಸಿಕೊಳ್ಬೇಕು. ಇದೇ ಒಂದು ಉದಾಹರಣೆ. ನಮ್ಮಲ್ಲಿ ಸಾಧಾರಣವಾಗಿ BGVS ಇದ್ರ ಬಗ್ಗೆ ಒಂದು ಶಿಬಿರವನ್ನು ಏರ್ಪಡಿಸಿ ಅನೇಕ ಜನಗಳನ್ನು ಕಲೆ ಹಾಕಿ ಒಂದಷ್ಟು ಪರಿಣಿತರನ್ನು ಕರೆದು ಬಿಟ್ಟು ವಿಚಾರ ವಿನಿಮಯನ ಏರ್ಪಡಿಸ್ತಾ ಇತ್ತು. ಈಗ ಅದು ಸಾಧ್ಯವಿಲ್ಲ, ಅದನ್ನ ಮಾಡಬಾರದು ನೀವು. ಇದು BGVS ಎಲ್ಲ ಯಾರು ಅಷ್ಟೇ ದೊಡ್ಡ ಗುಂಪುಗಳನ್ನು ಸೇರಿಸಬಾರದು. ಈ ತರ ನಾವು ಬೇರೆ ಮಾರ್ಗದಲ್ಲಿ ನಮ್ಮ ಮಾಹಿತಿ ಎನ್ನ ಹಂಚಿಕೋಬೇಕಾಗತ್ತೆ.
ಈ ರೀತಿ ಈ ಕರೋನಾ ವೈರಾಣು ಎಷ್ಟು ವಿಚಿತ್ರ ಅಂದ್ರೆ ಯಾವ ಯಾವ ಬೇರೆ ಕಾಯಿಲೆಗಳಿಗೂ ಇಲ್ಲದೆ ಇರುವಂತ ಸಾಮಾಜಿಕ ವ್ಯವಸ್ಥೆಯನ್ನ ನಮ್ಮ ಮಧ್ಯೆ ತೋರಿಸ್ಬಿಟ್ಟಿದೆ. ಇದರಲ್ಲಿ ಅನೇಕ ಸಮಸ್ಯೆಗಳು ಬಂದಿದೆ ಈಗಾಗಲೇ. ಈಗ ಈ ನಮ್ಮ ನಾವೇನೋ ಒಂದು ಒಂದು ಅರ್ಧ ಗಂಟೆ ಒಂದ್ ಗಂಟೆ ಈ ಕಂಪ್ಯೂಟರ್ ಮುಂದೆ ಕಲಿಯಬಹುದು, ಆದ್ರೆ ಶಾಲೆಗೆ ಹೋಗುವ ಮಕ್ಕಳು ಏನ್ ಮಾಡ್ಬೇಕು? ದಿನ 5-6 ಗಂಟೆ ಶಾಲೆ ಒಳಗೆ ಕಲಿತಾ ಇದ್ರಲ್ಲ, ಇವಾಗ ಅವ್ರು ಏನ್ ಮಾಡ್ಬೇಕು? ಅವರು ಅವರು 5-6 ಗಂಟೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ತಮ್ಮ ಪಾಠವನ್ನು ಅಭ್ಯಾಸ ಮಾಡಬೇಕೆ? ಅವಾಗ ಅವರು ಪರಸ್ಪರ ಆಡೋದು ಏನಾಗುತ್ತೆ? ಅವ್ರ ವ್ಯಕ್ತಿತ್ವ ವಿಕಸನ ಇದೆಯಲ್ಲ, ಅದು ಶಾಲೆ ಒಳಗೆ ಆಗೋದು, ಆ ವಿಕಸನ ಹೇಗೆ ನಡೆಯುತ್ತೆ? ಈ ರೀತಿ ನಡೆದರೆ ಇಂತ ಅನೇಕ ಸಮಸ್ಯೆಗಳು ನಮ್ಗೆ ಬಂದ್ಬಿಟ್ಟಿದೆ. ಇದನ್ನೆಲ್ಲ ನಾವು ಜಾಣತನದಿಂದ ಪರಿಹಾರ ಮಾಡ್ಕೋಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಒಟ್ಟುಗೂಡಿ ನಮ್ಮ ಮುಂದಿನ ಕಾರ್ಯರೂಪವನ್ನ ರೂಪಿಸ್ಕೊಳ್ಬೇಕಾಗಿದೆ. ನಾವು ಮುಂದೆ ಹೇಗೆ ನಡ್ಕೋತೀವಿ ಅನ್ನೋದನ್ನ ರೂಪಿಸ್ಕೊಳ್ಬೇಕಾಗಿದೆ. ಇದ್ರ ಜವಾಬ್ದಾರಿ ನಮ್ ಎಲ್ಲರ ಮೇಲೂ ಇದೆ ಅನ್ನೋದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ. ಇದು ಸರ್ಕಾರ ತೀರ್ಮಾನ ಮಾಡೋದು ಮಾತ್ರ ಅಲ್ಲ, ನಾವೆಲ್ಲ ಒಟ್ಟಾಗಿ ತೀರ್ಮಾನ ಮಾಡಬೇಕು. ಇನ್ನು ಕರೋನಾ ವೈರಾಣು ನಾನು ಈಗಾಗಲೇ ಸ್ವಲ್ಪ ಹಾರಿಸ್ಬಿಟ್ಟು ಮುಂದ್ ಬಂದ್ಬಿಟ್ಟಿದೀನಿ, ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ. ಕರೋನಾ ವೈರಾಣು ಆ ಸ್ಪೈಕ್ ಪ್ರೋಟೀನ್ ಇದೆಯಲ್ಲ, ಅದರ ಅದರ ಕೋಶ ಅದರ ಪ್ರೋಟೀನ್ ಕವಚದಲ್ಲಿರೋ ಸ್ಪೈಕ್ ಪ್ರೋಟೀನ್ ಮುಖಾಂತರ ಅದು ಜೀವಕೋಶವನ್ನು ಪ್ರವೇಶಿಸುತ್ತೆ ಅಂತ ಹಿಂದೆ ನೋಡಿದ್ವಿ. ಜೀವಕೋಶವನ್ನು ಪ್ರವೇಶಿಸಿದ ಮೇಲೆ ಏನಾಗುತ್ತೆ? ಆ ಪ್ರೋಟೀನ್ ಕೋಟೆ ಬಿಚ್ಚಿಕೊಳ್ಳುತ್ತೆ. ಆ ವೈರಾಣು RNA ಅವಾಗ ತನ್ನ ತದ್ರೂಪದ ಕಣಗಳನ್ನ ಸೃಷ್ಟಿ ಮಾಡ್ಕೋಬೇಕಾಗುತ್ತೆ. ಈ ತದ್ರೂಪದ ಕಣವನ್ನ ಸೃಷ್ಟಿ ಮಾಡಿಕೊಳ್ಳೋ ಪ್ರಕ್ರಿಯೆ ಒಳಗೆ ಭಾಗವಹಿಸುವಂತ ಅನೇಕ ಕಿಣ್ವಗಳು ಇವೆ. ಆ ಕಿಣ್ವಗಳನ್ನ ಕಿಣ್ವ ಅಂದ್ರೆ ಎನ್ಸೈಮ್, ಕಿಣ್ವಗಳಿದೆ ಎನ್ಸೈಮ್ಸ್. ಈ ಎನ್ಸೈಮ್ಸ್ ಕೆಲಸ ಏನಪ್ಪಾ ಅಂದ್ರೆ ವೈರಾಣು ಕಣದ ತದ್ರೂಪದ ಕಣಗಳನ್ನ ಸೃಷ್ಟಿ ಮಾಡೋದು. ಈ ಪ್ರೋಟೀನ್ ಅಣುಗಳಲ್ಲಿ ಈ ಕಿಣ್ವಗಳಲ್ಲಿ ಕಿಣ್ವಗಳು ಪ್ರೋಟೀನ್ ಅಣುಗಳು. ಈ ಪ್ರೋಟೀನ್ ಅಣುಗಳಲ್ಲಿ ಮುಖ್ಯವಾಗಿ ಒಂದು ಅಂದ್ರೆ ವೈರಾಣು ಕಣ ಜೀವಕೋಶಕ್ಕೆ ಒಳಕ್ ಹೋದ್ಮೇಲೆ ವೈರಾಣು ಕಣದ ವಂಶವಾಹಿ ಮಾಹಿತಿಯನ್ನ ಆಧರಿಸಿ ಬಿಟ್ಟು ಕೆಲವು ಕಿಣ್ವಗಳ ಅಂದ್ರೆ ಪ್ರೋಟೀನ್ಗಳ ಸಂಶ್ಲೇಷಣೆ ನಡೆಯುತ್ತೆ. ಹೊಸ ಪ್ರೋಟೀನ್ಗಳು ಜೀವಕೋಶಗಳು ಕಾಣಿಸ್ಕೊಳ್ಳುತ್ತೆ. ಈ ಹೊಸ ಪ್ರೋಟೀನ್ಗಳು ವೈರಾಣುವಿನ ಪ್ರೋಟೀನ್ಗಳು, ಕೆಲವೇ ಪ್ರೋಟೀನ್ಗಳು, ಒಂದು ಒಟ್ಟು ಸುಮಾರು 16 ಪ್ರೋಟೀನ್ಗಳು ಇಟ್ಕೊಳ್ಳೋಣ. 16 ಪ್ರೋಟೀನ್ಗಳು ವೈರಾಣುವಿನ ವಂಶವಾಹಿ ಮಾಹಿತಿ ಸೂಚಿಸುವ 16 ಹೊಸ ಪ್ರೋಟೀನ್ ಕಣಗಳು ಜೀವಕೋಶದ ಒಳಗಡೆ ಸಂಶ್ಲೇಷಣೆ ಹೊಂದುತ್ತೆ. ಈ ಸಂಶ್ಲೇಷಣೆ ಹೊಂದಿದ 16 ಅಣುಗಳನ್ನ ಅಣುಗಳ ಸಹಾಯದಿಂದ ವೈರಾಣುವಿನ ಕಣ ತನ್ನ ತದ್ರೂಪದ ಕೋಟ್ಯಾಂತರ ಕಣಗಳನ್ನ ಸೃಷ್ಟಿ ಮಾಡಿಕೊಳ್ಳುತ್ತೆ. ಅಂದ್ರೆ ಈ 16 ಕಣಗಳ ಕಾರ್ಯದಲ್ಲಿ ನಾವು ಅಡ್ಡಿ ಬರೋಕೆ ಸಾಧ್ಯವಾದರೆ ವೈರಾಣು ಕಣದ ಉತ್ಪತ್ತಿಯನ್ನ ನಾವು ತಡೆಗಟ್ಟಬಹುದು. ಅಂದ್ರೆ ವೈರಾಣು ಕಣ ವೈರಾಣು ಕಾಯಿಲೆಗೆ ಒಂದು ಮದ್ದು ಉಂಟಾಗುತ್ತೆ. ಈ 16 ಪ್ರೋಟೀನ್ ಅಣುಗಳಲ್ಲಿ ಯಾವ್ದು ಮುಖ್ಯವೋ ಅವುಗಳ ಕಾರ್ಯವನ್ನ ನಾವು ತಡೆಯೋದ್ರಿಂದ ನಾವು ಕರೋನಾ ವೈರಾಣುಗಳಿಗೆ ಔಷಧಿಯನ್ನ ತಯಾರಿಸ್ಕೋಬಹುದು. ಈ ಪ್ರೋಟೀನ್ ಅಣುಗಳಲ್ಲಿ ಬಹು ಮುಖ್ಯವಾದದ್ದು 2 ಪ್ರೋಟಿಯೇಸ್ ಅಂತ ಕರಿತೀವಿ, ಪ್ರೋಟಿಯೇಸ್ ಕಿಣ್ವಗಳು. ಇವುಗಳ ಕಾರಣ ಏನು, ಕಾರ್ಯ ಏನು ಅಂದ್ರೆ ಬೇರೆ ಪ್ರೋಟೀನ್ಗಳನ್ನ ಕತ್ತರಿಸೋದು, ಅದು ಪ್ರೋಟಿಯೇಸ್ ಅಣುವಿನ ಕಣ. ಇನ್ನೊಂದು RNA-ಡಿಪೆಂಡೆಂಟ್ RNA ಪಾಲಿಮರೇಸ್, ಅಂದ್ರೆ RNA ಆಧಾರಿತ RNA ಸಂಶ್ಲೇಷಕ ಕಿಣ್ವ ಅಂತ ಕರಿಬಹುದು. ಅಂದ್ರೆ RNA ಕಣದಲ್ಲಿರೋ ಮಾಹಿತಿಯನ್ನು ಆಧರಿಸಿ ಬಿಟ್ಟು ಹೊಸ RNA ಕಣಗಳನ್ನ ಸೃಷ್ಟಿ ಮಾಡೋದು, ಅದು ತದ್ರೂಪದ ಹೊಸ RNA ಕಣಗಳನ್ನ ಸೃಷ್ಟಿ ಮಾಡೋದು. ತದ್ರೂಪದ ಅನ್ನೋದು ಸರಿಯಾದ ಪದ ಅಲ್ಲ, ಆದ್ರೆ ಈ ಸಂದರ್ಭಕ್ಕೆ ಸಾಕು. ಆದ್ರೆ ಈ 2 ಕಾರ್ಯಗಳನ್ನ ಮಾಡುವಂತ ಅಣುಗಳನ್ನ ಅಣುಗಳ ಕಾರ್ಯವನ್ನು ತಡೆಯೋದ್ರಿಂದ ಕರೋನಾ ವೈರಾಣುಗೆ ನಾವು ಮದ್ದು ಕಂಡುಕೊಳ್ಳಬಹುದು. ಸಾರಾಂಶ ಇಷ್ಟೇ, ಕರೋನಾ ವೈರಾಣು ಜೀವಕೋಶವನ್ನು ಪ್ರವೇಶಿಸಿದ ಮೇಲೆ ಕರೋನಾ ವೈರಾಣುವಿನ ವಂಶವಾಹಿ ಮಾಹಿತಿ ಆಧರಿಸಿ ಸಂಶ್ಲೇಷಣೆಗೊಂಡ 16 ಅಣುಗಳ ಕಾರ್ಯದಲ್ಲಿ ನಾವು ಹಸ್ತಕ್ಷೇಪ ಮಾಡೋದ್ರಿಂದ ವೈರಾಣು ಸೋಂಕನ್ನ ತಡೀಬಹುದು ಅನ್ನೋದು. ಈ ಹಾಗಾದ್ರೆ ಈ ಅಣು ರಚನೆಯನ್ನ ನಾವು ತಿಳ್ಕೊಂಡು ಬಿಟ್ಟು ಈ ಅಣು ಹೇಗೆ ಕಾರ್ಯ ಮಾಡುತ್ತೆ ಅನ್ನೋದನ್ನ ತಿಳ್ಕೊಂಡು ಬಿಟ್ಟು ಅದನ್ನ ತಡೆ ಹಿಡಿಯೋದಕ್ಕೆ ಕಲ್ತ್ಕೊಂಡ್ರೆ ಮದ್ದು ಸಿಗ್ಬೋದಲ್ಲ ಅನ್ನೋದು ಸಹಜವಾದ ಯೋಚನೆ. ಈ ಪ್ರಯತ್ನ ಇಂಥ ಪ್ರಯತ್ನವನ್ನ
ಮೂರರಲ್ಲಿ ಕಾಣಿಸ್ಕೊಂಡ ಕರೋನಾ ವೈರಸ್, ಭೀಕರ ಕರೋನಾ ವೈರಾಣು ಸೋಂಕಿನ ಪ್ರಾರಂಭದಿಂದಲೂ ವಿಜ್ಞಾನಿಗಳು ಸತತ ಪ್ರಯತ್ನ ಮಾಡಿದ್ದಾರೆ. ಇದರಿಂದ ಈ 16 ಕಣಗಳಲ್ಲಿ ಎಲ್ಲಾ ಕಣಗಳ ರಚನೆಯನ್ನು ಕಂಡುಕೊಂಡಿದ್ದಾರೆ. ಅದರಲ್ಲಿ ಹಲವಾರು ಕಣಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಕೂಲಂಕುಷವಾದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇವುಗಳ ಅಧ್ಯಯನದಿಂದ ಕರೋನಾ ವೈರಾಣುಗಳಿಗೆ ಖಂಡಿತವಾಗಿಯೂ ನಮಗೆ ಔಷಧ ದೊರೆಯುತ್ತೆ. ಕರೋನಾ ವೈರಾಣು ಸೋಂಕನ್ನ ತಡೆಯೋದಕ್ಕೆ ಖಂಡಿತವಾಗಿಯೂ ನಮಗೆ ಒಂದಲ್ಲ ಒಂದು ಮದ್ದು ದೊರಕುತ್ತೆ. ಆದ್ರೆ ಈಗಾಗಲೇ ದೊರಕಿಲ್ಲ. ಇದೇ ಒಂದು ಬಹಳ ದುಃಖಕರವಾದ ಸಂಗತಿ. ಆದ್ರೆ ಸಂಶೋಧನೆ ಮುಂದೆ ಒಂದು ದಿವಸ ನಮಗೆ ಔಷಧಿಯನ್ನ, ಸರಿಯಾದ ಔಷಧಿಯನ್ನ ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ಇಷ್ಟೆಲ್ಲ ಸಂಶೋಧನೆ ನಡೆದಿದೆ. ಆದ್ರೆ ನಾವಿನ್ನು ಇದಕ್ಕೆ ನಿಖರವಾದ ಖಚಿತವಾದ ಚಿಕಿತ್ಸೆಯನ್ನ ಕಂಡುಕೊಳ್ಳೋದ್ರಲ್ಲಿ ಇನ್ನು ಫಲ ಸಿದ್ಧಿಸಿಲ್ಲ ನಮಗೆ. ಆ ಫಲ ಸಿದ್ಧಿಸೋವರೆಗೂ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾಕೆಂದ್ರೆ ಇವಾಗ ಕರೋನಾ ವೈರಸ್ ಸೋಂಕು ಬಂದ್ರೆ ಅದನ್ನು ವಾಸಿ ಮಾಡುವಂತ ಯಾವ ಮದ್ದೂ ಇಲ್ಲ. ನಿಮ್ಮ ದೇಹದ ರಕ್ಷಣಾ ವ್ಯವಸ್ಥೆನೇ ನಿಮ್ಮನ್ನು ಕಾಪಾಡಬೇಕು. ಆ ರಕ್ಷಣಾ ವ್ಯವಸ್ಥೆ ಬಲವಾಗಿಲ್ಲ ಅಂದ್ರೆ ನಿಮಗೆ ಸಾವು ಬರ್ಬೋದು. ರಕ್ಷಣಾ ವ್ಯವಸ್ಥೆ ಸರಿಯಾಗಿದ್ರೆ ನೀವು ಸಾವಿದ ತಪ್ಪಿಸ್ಕೋತೀರಿ. ಹೀಗಾಗಿ ಮುಖ್ಯವಾಗಿ ಯಾರು ಯಾರಿಗೆ ಸಾವಿನ ಸಾಧ್ಯತೆ ಹೆಚ್ಚಿರುತ್ತೋ ಅವರು ಹೆಚ್ಚಿನ ನಿಗಾವನ್ನ ವಹಿಸಬೇಕಾಗತ್ತೆ. ಅಂದ್ರೆ ವಯಸ್ಸಾದವರು ಅಥವಾ ಈಗ ಆಗಲೇ ಗೊತ್ತಿರೋ ವಿಷಯ ಏನಪ್ಪಾ ಅಂದ್ರೆ ಆರೋಗ್ಯದಿಂದಿರೋ ಯುವಕರಿಗೆ ಈ ಕಾಯಿಲೆ ಬಂದ್ರೆ ಹೆಚ್ಚಿನ ಅಪಾಯ ಆಗೋಲ್ಲ. ಆದ್ರೆ ಈ ಡಯಾಬಿಟಿಸ್ ಅಥವಾ ಹೃದಯ ಸಂಬಂಧ ಕಾಯಿಲೆ ಇಂತಹ ಕಾಯಿಲೆ ಇರೋ ವ್ಯಕ್ತಿಗಳಿಗೆ ಕರೋನಾ ವೈರಸ್ ಸೋಂಕು ಬಂದ್ರೆ ಅವರಲ್ಲಿ ಸಾಯುವ ಸಾಧ್ಯತೆ ಹೆಚ್ಚಿರುತ್ತೆ. ಅಂತ ಅವರು ಹೆಚ್ಚಿನ ನಿಗಾ ವಹಿಸಬೇಕು, ಎಲ್ಲರೂ ನಿಗಾ ವಹಿಸಬೇಕು. ಯಾಕೆಂದ್ರೆ ಯಾರಿಗಾದ್ರೂ ನೀವು ಸಾವಿನ ಸಂಖ್ಯೆ ಕಡಿಮೆ ಅಂದ್ರೂ ಯುವಕರಲ್ಲೂ ಕೆಲವರು ಕಾಯಿಲೆ ಬಂದವರು ಕೆಲವರು ಮರಣ ಹೊಂದಬಹುದು ಕಾರಣಾಂತರಗಳಿಂದ. ಆ ಸಮಯದಲ್ಲಿ ಅವರ ಇಮ್ಯೂನ್ ವ್ಯವಸ್ಥೆ, ಅವರ ರಕ್ಷಣಾ ವ್ಯವಸ್ಥೆ, ಅವರ ದೇಹದ ರಕ್ಷಣಾ ವ್ಯವಸ್ಥೆ ಸ್ವಲ್ಪ ದುರ್ಬಲವಾಗಿದ್ರೆ ಯಾರಾದ್ರೂ ಒಂದು ಕಾಯಿಲೆಯಿಂದ ಬಳಲಿದ್ದೀರಿ ಅಂತ ಇಟ್ಕೊಳ್ಳೋಣ. ಒಂದು ಕಾಯಿಲೆ ಬಂದಿದೆ ನಿಮಗೆ, ಆ ಕಾಯಿಲೆಯಿಂದ ನಿಮ್ಮ ದೇಹದ ರಕ್ಷಣಾ ವ್ಯವಸ್ಥೆ ಸ್ವಲ್ಪ ದುರ್ಬಲಗೊಂಡಿರುತ್ತೆ. ಅಂತ ಸಂದರ್ಭದಲ್ಲಿ ಕರೋನಾ ವೈರಾಣು ಸೋಂಕು ಬಂದ್ರೆ ನೀವು ಯುವಕರಾಗಿದ್ರು ನೀವು ಸಾಯೋ ಸಂಭವ ಇರಬಹುದು. ಒಟ್ಟಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಯಾರಿಗೆ ಮರಣದ ಸಾಧ್ಯತೆ ಇದೆಯೋ ಅವ್ರು ಇನ್ನೂ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಒಟ್ಟಿನಲ್ಲಿ ಇಡೀ ಸಮಾಜ ಎಚ್ಚರಿಕೆಯಿಂದ ಇರಬೇಕು. ಆವಾಗ ಈ ಸೋಂಕನ್ನ ನಾವು ಆದಷ್ಟು ಕಡಿಮೆ ಇದು ಆಘಾತ ಮಾಡುವ ಹಾಗೆ ನಾವು ನೋಡ್ಕೋಬಹುದು. ಕರೋನಾ ವೈರಾಣುವಿನಿಂದ ಸಮಾಜ ಬಹಳ ಕಷ್ಟ ಅನುಭವಿಸುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಈ ಕಷ್ಟವನ್ನ ಹೇಗೆ ನಾವು ಕನಿಷ್ಠ ಮಾಡ್ಕೋಬೇಕು ಅನ್ನೋದೇ ನಮ್ಮ ಮುಂದೆ ಇರೋ ಸಮಸ್ಯೆ. ಇದ್ರ ಬಗ್ಗೆ ನಾವೆಲ್ಲ ಒಟ್ಟು ಕೂಡಿ ಹೋರಾಡೋಣ ಅನ್ನೋ ಮಾತುಗಳೊಟ್ಟಿಗೆ ನನ್ನ ಅರ್ಧ ಗಂಟೆ ಮುಗಿದಿದೆ. ನಾನು ಇಲ್ಲಿ ನನ್ನ ಮಾತುಗಳನ್ನು ನಿಲ್ಲಿಸ್ತೀನಿ. ಇನ್ ಮುಂದೆ ನಾವು ಚರ್ಚೆಯನ್ನು ಪ್ರಾರಂಭ ಮಾಡಬಹುದು.